Morning, my dear students. Ninne class nalli naavu ohms law kalthidvi, resistance andre enu anta kalthidvi, conductance andre enu anta kalthidvi, resistivity andre enu anta kalthidvi, and conductivity andre enu anta kalthidvi. So alige ninne current density nu kalthidvi. Current density ku ondu derivation maadidvi, J is equals to sigma into E anta. Next today other continuations irutte. So in this class adara continuation aagi naavu ivattu ohms law adu limitations na nodona. So let us see the limitations of ohms law. So very important limitations of ohms law nimge yavaglu kelthiruttare 2 marks ge examinations nalli hagagi neevu kalilebeku. Limitations very easy if you go through the statement of the ohms law, then it is very easy, tumba sulubha. First statements na nodkondre limitations na bariyodu easy. Statement nalle heltare en anthe heli, so the current through the conductor is directly proportional to the potential difference, then the temperature and other physical quantities of the conductor must be constant ante. So veridi idaga matra ee ohms law valid agutte ante. So this is the limitation of ohms law. Ivune limitation ant heli barthbitra aitu. The first limitation of ohms law nan ee tara baridini. The ohms law is not applicable for the conductors having very high temperature or very low temperature. Tumba jaasti temperature aada sandarbhadallu, tumba kadime temperature aada sandarbhadallu ohms law antakkantaddu valid agala. So that is the first limitation, temperature. Okay, it is not applicable at very low and very high temperatures. So that is the first limitation of ohms law. Statement nalle ide answer. What is the limitation of ohms law? The statement nodidre saku adu nodkonde baribodu nodi. First aayitu. Second, other physical quantities, other physical conditions nodi. Other physical condition in the case of metals or the ohmic devices. Ohmic devices nalli this physical condition will remains constant, but non-ohmic devices andre the devices that does not obey the ohms law are called non-ohmic devices. Our non-ohmic devices nalli this ohms law does not applicable, then apply madlikke sadhya agala. So hagagi adunu ondu limitations aagi teyidkoltane. It is not applicable in non-ohmic devices. So non-ohmic devices like yave ulle example na kododadre, so semiconductors, so discharge tube, ade riti thermistor, ade riti transistor, so etc. So these are the some of the non-ohmic devices where the ohms law is not valid. So my dear students, it is very simple. So ivereden baradre nimge almost 2 marks ki kelavantadu. What is the limitations of, right, the limitations of ohms law anta yavaglu kuda nimge 2 marks ki kelta irthare. So anta sandarbhadalli, so by seeing the definition statement only you can write what is the limitation of ohms law. The limitation of ohms law are two, mainly of two. It is not applicable for very low and very high temperatures. It is not applicable for non-ohmic devices like semiconductor, discharge tube, thermistor, transistor and etc. So this is the limitations of ohms law. Idana ohms law na limitations ant heli teyadukolte. Okay, so I think you have understood this concept. Hagagi next concept ge hogtene. So that is
ನೆನೆ ಕಂಡಕ್ಟಿವಿಟಿ ಬಗ್ಗೆ ಮಾತಾಡಿದ್ವಿ. ವಾಟ್ ಈಸ್ ಕಂಡಕ್ಟಿವಿಟಿ? ಕಂಡಕ್ಟಿವಿಟಿ ಈಸ್ ಎ ರೆಸಿಪ್ರೋಕಲ್ ಆಫ್ ರೆಸಿಸ್ಟಿವಿಟಿ. ಹಾಗಾದರೆ ಈ ಕ್ಲಾಸ್ನಲ್ಲಿ ಕಂಡಕ್ಟಿವಿಟಿಗೆ ಒಂದು ಎಕ್ಸ್ಪ್ರೆಷನ್ನ ಕಂಡುಹಿಡಿಯೋದಕ್ಕೆ ಹೊರಟಿದ್ದೇವೆ. ಸೊ ಇದನ್ನ ಎಕ್ಸಾಮ್ನಲ್ಲಿ 5 ಮಾರ್ಕ್ಸ್ಗೆ ಕೇಳ್ತಲೇ ಇರ್ತಾರೆ. ಈ ಚಾಪ್ಟರ್ನಲ್ಲಿ ಒನ್ ಆಫ್ ದ ಇಂಪಾರ್ಟೆಂಟ್ ಕ್ವೆಶನ್ ಫಾರ್ 5 ಮಾರ್ಕ್ಸ್, ಡಿರೈವ್ ಎನ್ ಎಕ್ಸ್ಪ್ರೆಷನ್ ಫಾರ್ ಕಂಡಕ್ಟಿವಿಟಿ ನಾಟ್ ಇನ್ ಟರ್ಮ್ಸ್ ಆಫ್ ರೆಸಿಸ್ಟಿವಿಟಿ, ಇಟ್ ಈಸ್ ಇನ್ ಟರ್ಮ್ಸ್ ಆಫ್ ರಿಲ್ಯಾಕ್ಸೇಷನ್ ಟೈಮ್. ರಿಲ್ಯಾಕ್ಸೇಷನ್ ಟೈಮ್ ಹೊಂದಿಕೊಂಡಂತೆ ಇರುವ ಒಂದು ಫಾರ್ಮುಲಾನ ಕಂಡುಹಿಡಿಯಿರಿ ಕಂಡಕ್ಟಿವಿಟಿಗೆ ಅಂತ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಿರ್ತಾರೆ. ಸೊ ಲೆಟ್ ಅಸ್ ಫೈಂಡ್ ದಟ್. ಸೊ ಆ ಕ್ವೆಶನ್ಗೆ ನಾವು ಮೂವ್ ಆನ್ ಆಗೋಣ. So I'll write expression for conductivity in terms of relaxation time. ಸೊ ರಿಲ್ಯಾಕ್ಸೇಷನ್ ಟೈಮ್ ಇರುವಂಥ ಒಂದು ಫಾರ್ಮುಲಾ ಕಂಡುಹಿಡಿಯಿರಿ ಕಂಡಕ್ಟಿವಿಟಿಗೆ ಅಂತ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾ ಇರ್ತಾರೆ. ಸೊ ಈ ಕ್ವೆಶನ್ನ ಆಲ್ಮೋಸ್ಟ್ 5 ಮಾರ್ಕ್ಸ್ಗೆ ಕೇಳ್ತಾ ಇರ್ತಾರೆ ಎಕ್ಸಾಮಿನೇಷನಲ್ಲಿ. ಸೊ ಇಟ್ ಈಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಕ್ವೆಶನ್ ಇನ್ ದ ಸೆಕೆಂಡ್ ಪಿ ಯು ಸಿ. ಓಕೆ, ಈಗ ಫಸ್ಟು ಒಂದು ಚಿತ್ರ ಬರೀತೀನಿ ಕಂಡಕ್ಟರ್ದು. ಕಂಡಕ್ಟಿವಿಟಿ ಅಂದ ತಕ್ಷಣ ಎಲ್ಲಿ ಕಂಡಕ್ಟಿವಿಟಿ ನಮಗೆ ಕಾಣ್ತೇವೆ ನಾವು? ಇನ್ ದ ಕಂಡಕ್ಟರ್. ಓಕೆ, ಕಂಡಕ್ಟರ್ನ ತೆಗೆದುಕೊಳ್ತೇನೆ. ಸೊ ಒಂದು ಕಂಡಕ್ಟರ್, ಸೊ ಲೆಂತ್ ಆಫ್ ದ ಕಂಡಕ್ಟರ್ನ ಡೆಲ್ಟಾ ಎಕ್ಸ್ ಅಂತ ಕರಿತೇನೆ. ಸೊ ಡೆಲ್ಟಾ ಎಕ್ಸ್ ಇಸ್ ದ ಲೆಂತ್ ಆಫ್ ದ ಕಂಡಕ್ಟರ್. ಸೊ ಈ ಕಂಡಕ್ಟರ್ಗೆ ಒಂದು ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಇದೆ. ಸೊ ದಟ್ ಈಸ್ ಎ ಅಂತ ಕರ್ಕೊಳ್ತೀನಿ. ಲೆಟ್ ಎ ಬಿ ದ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆಫ್ ದ ಕಂಡಕ್ಟರ್. ಆ್ಯಂಡ್ ದಿಸ್ ಕಂಡಕ್ಟರ್ ಇಸ್ ಕನೆಕ್ಟೆಡ್ ಟು ದ ಬ್ಯಾಟ್ರಿ. ಒಂದು ಬ್ಯಾಟ್ರಿಗೆ ಕನೆಕ್ಟ್ ಮಾಡಿದ್ದೇನೆ. ಹ್ಯಾವಿಂಗ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ವಿ, ವಿ ಎಷ್ಟು ಪೊಟೆನ್ಷಿಯಲ್ ಡಿಫರೆನ್ಸ್ ಇದಕ್ಕಿದೆ ಅಂತ ಅಂದ್ಕೊಳ್ತೇನೆ. ಸೊ ಲೆಟ್ ಐ ಬಿ ದ ಕರೆಂಟ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್. ಈ ಕಂಡಕ್ಟರ್ ಮೂಲಕ ಐ ಎಷ್ಟು ಕರೆಂಟ್ ಫ್ಲೋ ಆಗ್ತಿದೆ ಅಂತ ಅಂದ್ಕೊಳ್ತೇನೆ. ಸೊ ಐ ಎಷ್ಟು ಕರೆಂಟ್ ಫ್ಲೋ ಆಗ್ತಿದೆ ಅಂದರೆ ಎಲೆಕ್ಟ್ರಾನ್ಸ್ ಆರ್ ಡ್ರಿಫ್ಟಿಂಗ್ ಅಂತ ಅರ್ಥ. ಸೊ ಲೆಟ್ ಇ ಬಿ ದ ಚಾರ್ಜ್ ಆಫ್ ಎಲೆಕ್ಟ್ರಾನ್ ವಿಚ್ ಆರ್ ಡ್ರಿಫ್ಟೆಡ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಆಫ್ ದ ಬ್ಯಾಟ್ರಿ. ಸೊ ವೆನ್ ದ ಎಲೆಕ್ಟ್ರಾನ್ ಸ್ಟಾರ್ಟ್ಸ್ ಡ್ರಿಫ್ಟಿಂಗ್, ಸೊ ದ ಡ್ರಿಫ್ಟ್ ವೆಲಾಸಿಟಿ ವಿಲ್ ಬಿ ಪ್ರೊಡ್ಯೂಸ್ಡ್ ಆ್ಯಂಡ್ ದಟ್ ಈಸ್ ವಿ ಡಿ. ವಿ ಡಿ ಈಸ್ ದ ಡ್ರಿಫ್ಟ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್. ಸೊ ಡ್ರಿಫ್ಟ್ ವೆಲಾಸಿಟಿ ಆಗ್ತಾ ಇದೆ, ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದೆ ಅಂದರೆ ಎಂಡ್ಸ್ನಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಅಂತಕ್ಕಂಥದ್ದು ಜನರೇಟ್ ಆಗಿದೆ. ಲೆಟ್ ಇ ಬಿ ದ ಎಲೆಕ್ಟ್ರಿಕ್ ಫೀಲ್ಡ್. ನೋಡಿ, ಇಷ್ಟು ಟರ್ಮಿನಾಲಜೀಸ್ಗಳನ್ನು ನೀವೇನು ಮಾಡಬೇಕಾಗತ್ತೆ, ಕನ್ಸಿಡರ್ ಮಾಡಬೇಕಾಗತ್ತೆ ಟು ಡಿರೈವ್ ದ ಈಕ್ವೇಶನ್ ಫಾರ್ ಕಂಡಕ್ಟಿವಿಟಿ. ಕಂಡಕ್ಟಿವಿಟಿನ ನಾವು ಹೇಳಬೇಕಾದ್ರೆ ಈ ಎಲ್ಲ ಅಂಶಗಳು ನಮಗೆ ಭಾಳಷ್ಟು ಮುಖ್ಯವಾಗಿರುತ್ತೆ. ಹಾಗಾಗಿ ಈ ಅಂಶಗಳನ್ನು ಫಸ್ಟು ಡಿಫೈನ್ ಮಾಡಿಕೊಳ್ಬೇಕು. ಸೊ ಇದನ್ನು ಬರೆಯೋದಾದರೆ ಸಿಂಪಲಾಗಿ ಬರೆದ್ಕೊಳ್ಳಿ. ಇಲ್ಲಿ ನೋಡಿ, ಫ್ರಮ್ ದ ಫಿಗರ್ ಡಯಾಗ್ರಾಮ್ ಪ್ರಕಾರ, ಸೊ ಡೆಲ್ಟಾ ಎಕ್ಸ್ ಅಂದರೆ ಏನು? ಡೆಲ್ಟಾ ಎಕ್ಸ್ ಇಂಪ್ಲೈಸ್ ಲೆಂತ್ ಆಫ್ ದ ಕಂಡಕ್ಟರ್. ಸೊ ಕಂಡಕ್ಟರ್ನ ಲೆಂತ್ನ ನಾವು ಡೆಲ್ಟಾ ಎಕ್ಸ್ ಅಂತ ಕರೆದಿದ್ದೇವೆ. ಸೊ ಅದೇ ರೀತಿ ವಾಟ್ ಈಸ್ ಎ? ಸೊ ಎ ಈಸ್ ದ ಕ್ರಾಸ್ ಸೆಕ್ಷನಲ್ ಏರಿಯಾ ಅಥವಾ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆಫ್ ದ ಕಂಡಕ್ಟರ್, ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆಫ್ ದ ಕಂಡಕ್ಟರ್. ಸೊ ಅದೇ ರೀತಿ ವಾಟ್ ಈಸ್ ಇ? ಕ್ಯಾಪಿಟಲ್ ಇ, ಕ್ಯಾಪಿಟಲ್ ಇ ಈಸ್ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ ಅಂತೇಳಿ ಕರೆದುಕೊಳ್ತೇವೆ. ಸೊ ಅದೇ ಥರ ಸ್ಮಾಲ್ ಲೆಟರ್ ಇ ಅಂದರೆ ಏನು? ಇಟ್ ಈಸ್ ದ ವ್ಯಾಲ್ಯೂ ಅಥವಾ ಆಫ್ ಚಾರ್ಜ್ ಆಫ್ ಎಲೆಕ್ಟ್ರಾನ್ ಅಥವಾ ವ್ಯಾಲ್ಯೂ ಆಫ್ ಚಾರ್ಜ್ ಆಫ್ ಎಲೆಕ್ಟ್ರಾನ್ ಅನ್ನೋದಕ್ಕಿಂತ ಸಿಂಪ್ಲಿ ನೀವು ಚಾರ್ಜ್ ಆಫ್ ಎಲೆಕ್ಟ್ರಾನ್ ಅಂತ ಬರೆದ್ರೆ ಒಳ್ಳೆಯದು, ಚಾರ್ಜ್ ಆಫ್ ಎಲೆಕ್ಟ್ರಾನ್. ಸೊ ಅದೇ ಥರ ವಿ ಡಿ ಅಂತ ಅಂದರೆ ಏನು? ವಾಟ್ ಈಸ್ ವಿ ಡಿ? ವಿ ಡಿ ಈಸ್ ಕಾಲ್ಡ್ ಡ್ರಿಫ್ಟ್ ವೆಲಾಸಿಟಿ. ಸೊ ಅದೇ ಥರ ವಾಟ್ ಈಸ್ ಐ? ಐ ಈಸ್ ಇಂಪ್ಲಾಯ್ಸ್ ಕರೆಂಟ್. ಸೊ ವಿ ಇಂಪ್ಲಾಯ್ಸ್ ಪೊಟೆನ್ಷಿಯಲ್ ಡಿಫ್ರೆನ್ಸ್. ನೋಡಿ, ದೀಸ್ ಆರ್ ದ ಟರ್ಮಿನಾಲಜೀಸ್ ದಟ್ ಐ ಹ್ಯಾವ್ ಕನ್ಸಿಡರ್ಡ್. ಸುಮ್ಮನೆ ಇದನ್ನು ಬಾಯಟ್ ಹೊಡಿಯೋಕ್ಕೆ ಹೋಗಬೇಡಿ, ಇದು ವೆರಿ ಸಿಂಪಲ್, ಡಯಾಗ್ರಾಮ್ನಲ್ಲಿ ನೋಟ್ ಮಾಡ್ಕೊಳ್ಳಿ. ಸೊ ಅದೇನು ಅಂತ ಇಲ್ಲಿ
ಬರೆದ್ಬಿಡಿ, ಸುಮ್ಮನೆ ಸೆಂಟೆನ್ಸ್ನ ಬೈಟ್ ಮಾಡಿ ಉದ್ದಕ್ಕೇನೇನೋ ಬರೆಯೋದಲ್ಲ. ಸೊ ಡೋಂಟ್ ರಿಮೆಂಬರ್ ದೀಸ್ ಥಿಂಗ್ಸ್, ಇದನ್ನು ನೆನ್ಪಿಟ್ಕೊಳ್ಳೋಕೆ ಹೋಗಬೇಡಿ, ಬ್ಯಾಟ್ ಹೊಡಿಬೇಡಿ, ಜಸ್ಟ್ ಇದನ್ನ ನೋಡ್ಕೊಂಡು ನೋಡ್ಕೊಂಡಿಂದ ಬರೆಯುವಂಥ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು. ಓಕೆ, ಈಗ ನಾವು ಡಿರೈವೇಷನ್ ಮಾಡಬೇಕು. ಈಗ ಡಿರೈವೇಷನ್ ಮಾಡೋದಕ್ಕಿಂತ ಮುಂಚೆ ಡಿರೈವೇಷನ್ನ ಟ್ರೈಲರ್ ನೋಡೋಣ, ಹೆಂಗೆ ನಾವು ಡಿರೈವೇಷನ್ನ ಇದನ್ನು ಮಾಡಬೇಕು ಅಂಥೇಳಿ ಒಂದು ಸ್ವಲ್ಪ ಗಮನ ಹರಿಸೋಣ. ನಮಗೆ ಅವರು ಕೇಳಿರೋದು ಕಂಡಕ್ಟಿವಿಟಿ. ಕಂಡಕ್ಟಿವಿಟಿನ ನಾವು ನೋಡಿರೋದು ಈ ಕರೆಂಟ್ ಡೆನ್ಸಿಟಿ ಈಕ್ವೇಷನಲ್ಲಿ, ಜೆ ಈಸ್ ಈಕ್ವಲ್ ಟು ಸಿಗ್ಮಾ ಇಂಟು ಇ ಅನ್ನೋ ಈಕ್ವೇಷನಲ್ಲಿ ನಾವು ಇದನ್ನು ನೋಡಿದ್ದೀವಿ. ಸೊ ವಿ ಹ್ಯಾವ್ ಟು ಫೈಂಡ್ ವಾಟ್ ಈಸ್ ಕಂಡಕ್ಟಿವಿಟಿ. ಸೊ ಇಲ್ಲಿ ಕಂಡಕ್ಟಿವಿಟಿ ಸಿಗ್ಮಾ ಬರಬೇಕು, ಜೆ ಈಸ್ ಈಕ್ವಲ್ಸ್ ಟು ಸಿಗ್ಮಾ ಇ ಅಂದರೆ ಇಲ್ಲಿ ಐ ಬೈ ಎ. ಸೊ ಐ ಬೈ ಎ ಬರಬೇಕಾಗ್ತದೆ. ಇಲ್ಲಿ ಇ ಬಂದಿದೆ ಅಂದರೆ ಅದರ ಅರ್ಥ, ಸೊ ಇಲ್ಲಿ ಯಾವ ಈಕ್ವೇಷನ್ ಅಲ್ಲಿ ಯಾವ ಈಕ್ವೇಷನ್ನ ನಾವು ಇದನ್ನು ಮಾಡಬೇಕು ಅಂತ ನೀವು ನೋಡ್ಕೊಳ್ಬೇಕು. ಐ ಅಂತ ಟರ್ಮಿನಾಲಜಿ ಬಂದಿದೆ ಅಂದರೆ ಆಬ್ವಿಯಸ್ಲಿ ನಾವು ಏನು ಮಾಡಬೇಕು, ಐ ಇಸ್ ಈಕ್ವಲ್ಸ್ ಟು ಕ್ಯೂ ಬೈ ಟಿ ಈಕ್ವೇಷನ್ನ ತೆಗೆದುಕೊಳ್ಬೇಕು ಅಂತ ನಮಗೆ ಗೊತ್ತಾಗಬೇಕು. ಇ ಬಂದಿದೆ ಅಂದರೆ ನಾವು ಎಲ್ಲೋ ಒಂದು ಸಂದರ್ಭದಲ್ಲಿ ಡ್ರಿಫ್ಟ್ ವೆಲಾಸಿಟಿನ ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂತೇಳಿ ನೋಡ್ಕೋಬೇಕು. ಅರ್ಥ ಆಗ್ತಿದೆಯಾ? ಡ್ರಿಫ್ಟ್ ವೆಲಾಸಿಟಿ ಸಬ್ಸ್ಟಿಟ್ಯೂಷನ್ ಮಾಡಬೇಕು ಅಂತ ನಮಗೆ ತಲೆ ಒಳಗೆ ಬರಬೇಕು. ಯಾವ ಈಕ್ವೇಷನ್ ತೊಗೋಬೇಕು, ಐ ಇಸ್ ಈಕ್ವಲ್ಸ್ ಟು ಕ್ಯೂ ಬೈ ಟಿ ಅಂಥೇಳಿ ತೆಗೆದುಕೊಳ್ಬೇಕು. ಇದರ ಮೂಲಕವಾಗಿ ನಾವು ಡಿರೈವೇಷನನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು. ಅಂಡರ್ಸ್ಟ್ಯಾಂಡ್, ಇಫ್ ಯು ರಿಮೆಂಬರ್ ದೀಸ್ ಥಿಂಗ್ಸ್ ಯು ಕ್ಯಾನ್ ಈಸಿಲಿ ಡಿರೈವ್ ಇಟ್. ಓಕೆ, ಯಾವ ಈಕ್ವೇಷನ್ ತೆಗೆದುಕೊಳ್ಬೇಕು, ಸೊ ಅದಕ್ಕೆ ಎಲ್ಲೋ ಸಬ್ಸ್ಟಿಟ್ಯೂಷನ್ ಮಾಡಬೇಕು, ಅದು ನಿಮಗೆ ಗೊತ್ತಾದರೆ ಇಟ್ ಈಸ್ ವೆರಿ ಈಸಿ ಟು ಸಾಲ್ವ್. ಸೊ ನೋಡೋಣ ಈಗ ಯಾವ ರೀತಿ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಇದೆ ಅಂತ ಸಾಲ್ವ್ ಮಾಡ್ತಾ ಹೋಗೋಣ. ಓಕೆ, ಈಗ ನಾನು ಬರ್ಕೊಳ್ತೇನೆ. ಈಗ ಡೆಲ್ಟಾ ಎಕ್ಸ್ ಇಸ್ ದ ಲೆಂತ್ ಆಫ್ ದ ಕಂಡಕ್ಟರ್. ಈಗ ಎಲೆಕ್ಟ್ರಾನ್ ಇಲ್ಲಿಂದ ಈ ಕಡೆ ಮೂವ್ ಆಗಿದೆ, ಎಲೆಕ್ಟ್ರಾನ್ ಎಷ್ಟು ದೂರ ಮೂವ್ ಆಗಿದೆ, ಸೊ ಡೆಲ್ಟಾ ಎಕ್ಸ್ ಅಷ್ಟು ಮೂವ್ ಆಗಿದೆ. ಹಾಗಾದರೆ ಡೆಲ್ಟಾ ಎಕ್ಸ್ ಅಂದರೆ ಏನು ಇನ್ ಟರ್ಮ್ಸ್ ಆಫ್ ಡ್ರಿಫ್ಟ್ ವೆಲಾಸಿಟಿ ಬರ್ಕೊಳ್ಳೋಣ. ಸೊ ಡ್ರಿಫ್ಟ್ ವೆಲಾಸಿಟಿ ನಾವು ಸಬ್ಸ್ಟಿಟ್ಯೂಟ್ ಮಾಡಬೇಕಾಗಿರೋದ್ರಿಂದ ಡ್ರಿಫ್ಟ್ ವೆಲಾಸಿಟಿ ಅನ್ನೋ ಟರ್ಮ್ನ ನಾವು ತೊಗೊಂಬರ್ಬೇಕು ಈ ಈಕ್ವೇಷನಲ್ಲಿ, ಹಾಗಾಗಿ ಡ್ರಿಫ್ಟ್ ವೆಲಾಸಿಟಿನ ಬರ್ಕೊಳ್ಳೋಣ. ಸೊ ವಿ ನೋ ದಟ್, ನಮಗೆ ಗೊತ್ತಿದೆ ಡೆಲ್ಟಾ ಎಕ್ಸ್ ಇಸ್ ಈಕ್ವಲ್ಸ್ ಟು ಡ್ರಿಫ್ಟ್ ವೆಲಾಸಿಟಿ ಇಂಟು ಡೆಲ್ಟಾ ಟಿ, ವೇರ್ ಡೆಲ್ಟಾ ಎಕ್ಸ್ ಇಸ್ ದ ಲೆಂತ್ ಆಫ್ ದ ಕಂಡಕ್ಟರ್, ಡೆಲ್ಟಾ ಟಿ ಇಸ್ ದ ವೆರಿ ಸ್ಮಾಲ್ ಇಂಟರ್ವಲ್ ಫಾರ್ ದ ಎಲೆಕ್ಟ್ರಾನ್ ಟು ಮೂವ್ ಅಕ್ರಾಸ್ ದ ಕಂಡಕ್ಟರ್ ವಿತ್ ಅ ವೆಲಾಸಿಟಿ ವಿಚ್ ಇಸ್ ಕಾಲ್ಡ್ ಡ್ರಿಫ್ಟ್ ವೆಲಾಸಿಟಿ. ಇದನ್ನು ವೆಲಾಸಿಟಿ ಇಸ್ ಈಕ್ವಲ್ಸ್ ಟು ಡಿಸ್ಪ್ಲೇಸ್ಮೆಂಟ್ ಡಿವೈಡೆಡ್ ಬೈ ಟೈಮ್ ಟೇಕನ್ ಎನ್ನುವ ಫಾರ್ಮುಲಾದಿಂದ ನಾನು ಏನು ಮಾಡಿದ್ದೀನಿ, ಇದ್ದ ತೆಗೆದುಕೊಂಡಿದ್ದೇನೆ. ಸೊ ಇದಿರಲಿ, ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಇಲ್ಲಿ ಎಷ್ಟು ಎಲೆಕ್ಟ್ರಾನ್ಸ್ ಇದ್ದಾವೆ, ಸೊ ಲೆಟಸ್ ಟೇಕ್ ನಂಬರ್ ಎನ್ ಇಸ್ ದ ನಂಬರ್ ಆಫ್ ಸ್ಮಾಲ್ ಲೆಟರ್ ಎನ್ ಇಸ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ವಾಲ್ಯೂಮ್ ಆಫ್ ದ ಕಂಡಕ್ಟರ್. ಅರ್ಥ ಆಗ್ತಿದೆಯಾ? ಪರ್ ಯೂನಿಟ್ ಲೆಂತ್ ಅಂಡ್ ಪರ್ ಯೂನಿಟ್ ವಾಲ್ಯೂಮ್ ಆಫ್ ದ ಕಂಡಕ್ಟರ್. ಲೆಟ್ ಎನ್ ಬಿ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಆಫ್ ದ ಕಂಡಕ್ಟರ್. ಸೊ ನೀವು ಯಾಕೆ ಎನ್ ತೊಗೊಳ್ತೀರಿ ಸರ್ ಅಂತ ನಿಮಗೆ ಡೌಟ್ ಆಗಿರ್ಬೋದು. ವೈ ಡು ಯು ಟೇಕ್ ಲೆಟ್ ಎನ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ತೆಗೆದುಕೊಳ್ತಿದ್ದೀರಿ ಅಂತ? ನನ್ನ ಉದ್ದೇಶ ಇಷ್ಟೇ, ಇದರಲ್ಲಿ ನಂಬರ್ ಆಫ್ ಎನ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಆದರೆ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟಿದೆ ಅಂತ ತೆಗೆದುಕೊಳ್ಬೇಕು. ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟಿದೆ ಅಂತ ಗೊತ್ತಾದರೆ ಟೋಟಲ್ ಚಾರ್ಜ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಟೋಟಲ್ ಚಾರ್ಜ್ ಎಷ್ಟಿದೆ ಅಂತ ಗೊತ್ತಾದರೆ ನನಗೆ ಐ ಈಸ್ ಈಕ್ವಲ್ಸ್ ಟು ಕ್ಯೂ ಬೈ ಟಿ ಫಾರ್ಮುಲಾದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋದಕ್ಕೆ ಕ್ಯೂ ವ್ಯಾಲ್ಯೂ ಕಂಡುಹಿಡ್ಕೊಳ್ತಾ ಇದ್ದೀನಿ. ಅಂಡರ್ಸ್ಟ್ಯಾಂಡ್? ಸೊ ಲೆಟ್ ಎನ್ ಬಿ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಆಫ್ ದ ಕಂಡಕ್ಟರ್. ದೇರ್ಫೋರ್ ಎನ್ ಈಸ್ ದ ಟೋಟಲ್ ಎಲೆಕ್ಟ್ರಾನ್ಸ್. ಸೊ ದೇರ್ಫೋರ್ ಅಲ್ಲಿ ಬರ್ಕೊಳ್ತೀನಿ, ಎನ್ ಈಸ್ ಈಕ್ವಲ್ಸ್ ಟು ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಇಂಟು ವಾಲ್ಯೂಮ್ ಆಫ್ ದ ಕಂಡಕ್ಟರ್ ವಿ, ವೇರ್ ವಿ, ಕ್ಯಾಪಿಟಲ್ ವಿ, ಇಸ್ ದ ವಾಲ್ಯೂಮ್ ಆಫ್ ದ ಕಂಡಕ್ಟರ್. ಅಂದರೆ ನಂಬರ್ ಆಫ್ ಯೂನಿಟ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ನಮಗೆ ಎನ್ ಅಂತ ಗೊತ್ತಿದೆ. ಟೋಟಲ್ ವಾಲ್ಯೂಮ್ನಲ್ಲಿ ಎಷ್ಟು ಎಲೆಕ್ಟ್ರಾನ್ ಇದೆ ಅಂದರೆ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಇಂಟು ಟೋಟಲ್ ವಾಲ್ಯೂಮ್ನ ಪ್ರೊಡಕ್ಟ್ ಮಾಡಿದರೆ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಸಿಗುತ್ತೆ.
ಅಲ್ಲಿಗೆ ನಮಗೆ ಗೊತ್ತಿದೆ ಎನ್ ವಾಲ್ಯೂಮ್ ಅಂದರೆ ಏನು, ಲೆಂತ್ ಇಂಟು ಏರಿಯಾ. ಲೆಂತ್ ಎಷ್ಟಿದೆ, ವಿ ಡಿ ಇಂಟು ಡೆಲ್ಟಾ ಟಿ, ಎಷ್ಟು ಲೆಂತ್ ಇದೆ, ಏರಿಯಾ ಎ ಇದೆ. ಸೊ ದಿಸ್ ಈಸ್ ದ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಇನ್ ದಿಸ್ ಕಂಡಕ್ಟರ್. ಈಗ ನಮಗೆ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟು ಅಂತ ಗೊತ್ತಾಯಿತು. ಈಗ ಟೋಟಲ್ ಚಾರ್ಜ್ ಆಫ್ ದ ಕಂಡಕ್ಟರ್ ಎಷ್ಟಿದೆ ಅಂತೇಳಿ ಕಂಡುಹಿಡಿಬೇಕು. ಓಕೆ, ಸೊ ಅದಕ್ಕೆ ಬರೀತೇನೆ, ಟೋಟಲ್ ಚಾರ್ಜ್ ಆಫ್ ದ ಕಂಡಕ್ಟರ್. ಟೋಟಲ್ ಚಾರ್ಜ್ ಆಫ್ ದ ಕಂಡಕ್ಟರ್ನ ನಾನು ಸಮಯ ವೆರಿ ಕಡಿಮೆ ಇರೋದ್ರಿಂದ, ಸೊ ಶಾರ್ಟ್ ಇಂಟ್ರವಲ್ ಟೈಮ್ ಡೆಲ್ಟಾ ಟಿ ಅಂತ ತೊಗೊಂಡಿರೋದ್ರಿಂದ, ಶಾರ್ಟ್ ಸ್ಮಾಲ್ ಲೆಂತ್ ತೆಗೆದುಕೊಂಡ್ರಿಂದ ಸ್ಮಾಲ್ ಚಾರ್ಜ್ ಡೆಲ್ಟಾ ಕ್ಯೂ ಅಂತ ತೊಗೊಳ್ತೀನಿ. ಡೆಲ್ಟಾ ಕ್ಯೂ ಇಸ್ ಈಕ್ವಲ್ಸ್ ಟು ವಾಟ್ ಈಸ್ ದ ನಂಬರ್ ಆಫ್ ಚಾರ್ಜ್, ಟೋಟಲ್ ನಂಬರ್ ಆಫ್ ಚಾರ್ಜ್ ಇಸ್ ಎನ್ ಇಂಟು ಚಾರ್ಜ್ ಆಫ್ ಈಚ್ ಎಲೆಕ್ಟ್ರಾನ್ ಈಸ್ ಸ್ಮಾಲ್ ಇ, ಎನ್ ಇಂಟು ಇ ಮಾಡ್ತೇನೆ. ಸೊ ಎನ್ ಎಷ್ಟು ನಮಗೆ ಗೊತ್ತಿದೆ, ಎನ್ ಇಸ್ ಈಕ್ವಲ್ಸ್ ಟು ಎನ್ ವಿ ಡಿ ಡೆಲ್ಟಾ ಟಿ ಆ್ಯಂಡ್ ಎ, ಇದಕ್ಕೆ ಇ ಮಲ್ಟಿಪ್ಲೈ ಮಾಡ್ತೀನಿ. ಸೊ ದಿಸ್ ಈಸ್ ದ ಟೋಟಲ್ ಚಾರ್ಜ್ ಆಫ್ ದ ಟೋಟಲ್ ಚಾರ್ಜ್ ಆಫ್ ದ ಎಲೆಕ್ಟ್ರಾನ್ಸ್ ಇನ್ ದ ಕಂಡಕ್ಟರ್ಸ್. ಅರ್ಥ ಆಗ್ತಿದೆಯಾ, ಕಂಡಕ್ಟರ್ನಲ್ಲಿ ಇರುವ ಎಲೆಕ್ಟ್ರಾನ್ನ ಟೋಟಲ್ ಚಾರ್ಜ್ ಎಷ್ಟು ಅಂದರೆ ಎನ್ ವಿ ಡಿ ಡೆಲ್ಟಾ ಟಿ ಎ ಇಂಟು ಇ. ಈಗ ನಾನು ಇದನ್ನು ಈ ಈಕ್ವೇಶನಲ್ಲಿ, ಕರೆಂಟ್ ಈಕ್ವೇಶನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತೇನೆ. ದೇರ್ಫೋರ್ ಕರೆಂಟ್ ಥ್ರೂ ಕಂಡಕ್ಟರ್ ಐ ಇಸ್ ಈಕ್ವಲ್ಸ್ ಟು ಡೆಲ್ಟಾ ಕ್ಯೂ ಡಿವೈಡೆಡ್ ಬೈ ಡೆಲ್ಟಾ ಟಿ. ಹಾಗಾದರೆ ಡೆಲ್ಟಾ ಕ್ಯೂ ಅಂದರೆ ಏನು, ಎನ್ ಇ ಎ ವಿ ಡಿ ಇಂಟು ಡೆಲ್ಟಾ ಟಿ ಡಿವೈಡೆಡ್ ಬೈ ಡೆಲ್ಟಾ ಟಿ. ಸೊ ಇಲ್ಲಿ ಡೆಲ್ಟಾ ಟಿ ಗೆಟ್ ಕ್ಯಾನ್ಸಲ್ಸ್, ಡೆಲ್ಟಾ ಟಿ ಗೆಟ್ ಕ್ಯಾನ್ಸಲ್ಸ್ ಆಗುತ್ತೆ. ನೆಕ್ಸ್ಟ್ ನಾನು ಹೇಳಿದ್ನಲ್ಲ ವಿ ಡಿಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂತ, ಆ ಸಮಯ ಬಂದಿದೆ. ಲೆಟ್ ಅಸ್ ಸಬ್ಸ್ಟಿಟ್ಯೂಟ್ ಫಾರ್ ವಿ ಡಿ. ದೇರ್ಫೋರ್ ಎನ್ ಇ ಎ ವಿ ಡಿ ಅಂದರೆ ಸ್ಮಾಲ್ ಲೆಟರ್ ಇ ಇಂಟು ಕ್ಯಾಪಿಟಲ್ ಇ ಟೌ ಡಿವೈಡೆಡ್ ಬೈ ಎಮ್. ಸೊ ದ್ಯಾಟ್ ಈಸ್ ದ ಡ್ರಿಫ್ಟ್ ವೆಲಾಸಿಟಿ ಈಕ್ವೇಷನ್. ನಿಮಗೆ ಡ್ರಿಫ್ಟ್ ವೆಲಾಸಿಟಿ ಈಕ್ವೇಷನ್ ಗೊತ್ತಿದೆ ಅಲ್ವಾ, ಇ ಟೌ ಡಿವೈಡೆಡ್ ಬೈ ಎಮ್. ಸೊ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ, ಇ ಇಂಟು ಇ ಏನಾಗುತ್ತೆ, ಇ ಸ್ಕ್ವೇರ್ ಆಗುತ್ತೆ. ಇಲ್ಲಿ ನೋಡಿ ಜೆ ಇದೆ, ಸೊ ಜೆಗೂ ಕಂಡಕ್ಟಿವಿಟಿಗೂ ಒಂದು ರಿಲೇಷನ್ ಇದೆ ಅಲ್ವಾ. ಸೊ ಜೆ ಈಸ್ ಈಕ್ವಲ್ಸ್ ಟು ಸರಿ, ಐಗೂ ಜೆಗೂ ಒಂದು ರಿಲೇಷನ್ ಇದೆ. ಜೆ ಈಸ್ ಈಕ್ವಲ್ಸ್ ಟು ಐ ಬೈ ಎ, ಅಲ್ಲಿ ಐ ಈಸ್ ಈಕ್ವಲ್ಸ್ ಟು ಜೆ ಇಂಟು ಎ, ಅಲ್ಲಿಗೆ ಜೆ ಇಂಟು ಎ ಅಂತ ಬರ್ಕೊಳ್ತೀನಿ ಐ ಜಾಗದಲ್ಲಿ. ಬೈ ದಿಸ್ ಈಕ್ವೇಷನ್ ಈಸ್ ಈಕ್ವಲ್ಸ್ ಟು ಎನ್ ಇ ಸ್ಕ್ವೇರ್, ಇ ಇಂಟು ಈಸ್ ಇ ಸ್ಕ್ವೇರ್, ಆಮೇಲೆ ಎ, ಆಮೇಲೆ ಎನ್ ಇ ಸ್ಕ್ವೇರ್ ಎ ಕ್ಯಾಪಿಟ್ ಟೌ, ಆಮೇಲೆ ಇ ಬರ್ಕೊಳ್ತೀನಿ ಡಿವೈಡೆಡ್ ಬೈ ಎಮ್ ಅಂತ ಬರ್ಕೊಳ್ತೇನೆ. ಅಂಡರ್ಸ್ಟ್ಯಾಂಡ್? ಸೊ ಈಗ ಎಗೆ ಕ್ಯಾನ್ಸಲ್ಸ್ ಆಗುತ್ತೆ. ನೋಡಿ ಈಕ್ವೇಷನ್ ಈ ಥರ ಉಳಿಯುತ್ತೆ, ಜೆ ಈಸ್ ಈಕ್ವಲ್ಸ್ ಟು ಎನ್ ಇ ಸ್ಕ್ವೇರ್ ಟೌ ಇ ಡಿವೈಡೆಡ್ ಬೈ ಎಮ್ ಆಗುತ್ತೆ. ನೋಡಿ ಬೈ ಕಂಪ್ಯಾರಿಂಗ್ ದಿಸ್ ವಿತ್ ದ ಈಕ್ವೇಷನ್ ಜೆ ಈಸ್ ಈಕ್ವಲ್ಸ್ ಟು ಸಿಗ್ಮಾ ಇ ಜೊತೆ ಕಂಪೇರ್ ಮಾಡಿದ್ರೆ, ಸೊ ಈಕ್ವೇಷನ್ನ ಇಫ್ ವಿ ಕಂಪೇರ್ ದಿಸ್ ಈಕ್ವೇಷನ್ ವಿತ್ ದಿಸ್ ಈಕ್ವೇಷನ್ ವಿ ಕ್ಯಾನ್ ನೋಟೀಸ್ ದ್ಯಾಟ್ ಸೊ ದಿಸ್ ಈಸ್ ದ ವ್ಯಾಲ್ಯೂ ಆಫ್ ಕಂಡಕ್ಟಿವಿಟಿ ಅಲ್ಲಿಗೆ. ದೇರ್ಫೋರ್ ಸೊ ಇಲ್ಲಿ ಬರೀತೇನೆ ನಿಮಗೆ, ಇಲ್ಲೇ ಬರೆದುಕೊಳ್ತೇನೆ. ದೇರ್ಫೋರ್ ಕಂಡಕ್ಟಿವಿಟಿ ಸಿಗ್ಮಾ ಈಸ್ ಈಕ್ವಲ್ಸ್ ಟು ಎನ್ ಇ ಸ್ಕ್ವೇರ್ ಟೌ ಡಿವೈಡೆಡ್ ಬೈ ಎಮ್. ಸೊ ದ್ಯಾಟ್ ಈಸ್ ದ ಈಕ್ವೇಷನ್ ಆಫ್ ಕಂಡಕ್ಟಿವಿಟಿ. ಸೊ ಡಿರೈವೇಷನ್ ಆಫ್ ಕಂಡಕ್ಟಿವಿಟಿ ನೋಡಿ, ಇಫ್ ಯು ಕಂಪೇರ್ ಜೆ ಸಮಥಿಂಗ್ ಇನ್ ಟು ಇ, ಸಮಥಿಂಗ್ ಅಂದರೆ ಕಂಡಕ್ಟಿವಿಟಿ, ಕಂಡಕ್ಟಿವಿಟಿ ಅಂದರೆ ಎನ್ ಇ ಸ್ಕ್ವೇರ್ ಟೌ ಡಿವೈಡೆಡ್ ಬೈ ಎಮ್, ಅದನ್ನು ಇಲ್ಲಿ ಬರೆದಿದ್ದೀನಿ. ವ್ಯಾನ್ ಎನ್ ಈಸ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್, ಈಸ್ ದ ಚಾರ್ಜ್ ಆಫ್ ಎಲೆಕ್ಟ್ರಾನ್, ಟೌ ಇಸ್ ದ ರಿಲ್ಯಾಕ್ಸೇಷನ್ ಟೈಮ್, ಆ್ಯಂಡ್ ಎಮ್ ಇಸ್ ದ ಮಾಸ್ ಆಫ್ ಎಲೆಕ್ಟ್ರಾನ್. ನಮಗೆ ಕೇಳಿದ ಕ್ವಶನ್ ಏನು, ರಿಲ್ಯಾಕ್ಸೇಷನ್ ಟೈಮ್ನಲ್ಲಿ ಕಂಡಕ್ಟಿವಿಟಿನ ಡಿರೈವ್ ಮಾಡಿ ಅಂತ ಕ್ವಶನ್ ಕೇಳಿದರು. ಸೊ ವಿ ಹ್ಯಾವ್ ಡಿರೈವ್ಡ್ ದ ಈಕ್ವೇಷನ್. ಸೊ ದ್ಯಾಟ್ ಈಸ್ ದ ಈಕ್ವೇಷನ್. ಒಂದ್ಸರಿ ನೋಟ್ ಮಾಡ್ಕೊಳ್ಳಿ ಇದನ್ನ, ಒಂದು 30 seconds ಟೈಮ್ ಕೊಡ್ತೇನೆ, ನಂತರ ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗ್ತೇನೆ.
think completed. Complete aayitu anta andukoltene. So that is the equation of conductivity. ನೋಡಿ ಇನ್ನೊಂದ್ಸರಿ ನಿಮಗೆ ಸಣ್ಣಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ ಒಂದ್ಸರಿ. ಸೊ ಕಂಡಕ್ಟಿವಿಟಿ ಇನ್ ಟರ್ಮ್ಸ್ ಆಫ್ ರಿಲ್ಯಾಕ್ಸೇಷನ್ ಟೈಮ್ ಅನ್ನೋ ಒಂದು ಡೆರೈವೇಷನ್ ಮಾಡಬೇಕಾದ್ರೆ ವಿ ಹ್ಯಾವ್ ಟು ಕನ್ಸಿಡರ್ ಎ ಕಂಡಕ್ಟರ್. ಒಂದು ಕಂಡಕ್ಟರ್ನ ಕನ್ಸಿಡರ್ ಮಾಡಿ, ಸೊ ಅದರ ಲೆಂತ್ ಡೆಲ್ಟಾ ಎಕ್ಸ್ ಆಗಿರಲಿ, ಅದರ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಎ ಆಗಿರಲಿ. ಸೊ ಲೆಟ್ ಮೀ ಸೇ ವಿ ಇಸ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್. ಸೊ ದೇರ್ ಫಾರ್ ಐ ಇಸ್ ಜನರೇಟೆಡ್ ಅಕ್ರಾಸ್ ದ ಕಂಡಕ್ಟರ್ ಬೈ ಡ್ರಿಫ್ಟಿಂಗ್ ಆಫ್ ಎಲೆಕ್ಟ್ರಾನ್ಸ್ ಇ. And the drift velocity is Vd. Let B E be the electric field setup, A and N is the number of electrons per unit length, and totally, so this is the consideration. Namage gotide, we have to use this I is equals to Q by T formula to get this J is equals to sigma E form ig barbekadre. Now idrinda start maadbeku. Drift velocity ge ella ond kade substitute maadbeku anta navu igagle helidde. So adhe tara nanu ಫಸ್ಟ್ ಕ್ಯೂಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂದರೆ ಎಷ್ಟು ಪ್ರಮಾಣದ ಚಾರ್ಜ್ ಈ ಕಂಡಕ್ಟರ್ನಲ್ಲಿ ಇದೆ ಅಂಥೇಳಿ ನಮಗೆ ಗೊತ್ತಾಗಬೇಕಾಗತ್ತೆ. ಎಷ್ಟು ಪ್ರಮಾಣದ ಚಾರ್ಜ್ ಈ ಕಂಡಕ್ಟರ್ಲ್ಲಿ ಇದೆ ಅನ್ನೋದನ್ನು ತಿಳಿದುಕೊಳ್ಳಬೇಕಾದ್ರೆ ನಂಬರ್ ಆಫ್ ಚಾರ್ಜ್ ಪರ್ ಯೂನಿಟ್ ಲೆಂತ್ ಎಷ್ಟು, ಟೋಟಲ್ ನಂಬರ್ ಆಫ್ ಚಾರ್ಜ್ ಎಷ್ಟು, ಟೋಟಲ್ ನಂಬರ್ ಆಫ್ ಚಾರ್ಜಸ್ ಎಷ್ಟು, ಆಮೇಲೆ ಟೋಟಲ್ ನಂಬರ್ ಆಫ್ ಚಾರ್ಜ್ ಎಷ್ಟು ಅಂತೇಳಿ ಕಂಡುಹಿಡಬೇಕಾಗ್ತದೆ. ಸೊ ಅದಕ್ಕೆ ಲೆಟ್ ಎನ್ ಬಿ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಆಫ್ ದ ಕಂಡಕ್ಟರ್. ಒಂದೊಂದು ಯೂನಿಟ್ ಲೆಂತ್ಗೂ ಯೂನಿಟ್ ವಾಲ್ಯೂಮ್ಗೂ ಸ್ಮಾಲ್ ಎನ್ ಅಷ್ಟು ಎಲೆಕ್ಟ್ರಾನ್ಸ್ಗಳು ಇದ್ದಾವೆ, ಚಾರ್ಜ್ಗಳು ಇದ್ದಾವೆ. ಹಾಗಾದರೆ ಟೋಟಲ್ ಎಲೆಕ್ಟ್ರಾನ್ಸ್ ಎಷ್ಟು ಅಂದರೆ, ಸೊ ಸ್ಮಾಲ್ ಲೆಟರ್ ಎನ್ ಇಂಟು ವಾಲ್ಯೂಮ್, ಓಕೆ, ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಲೆಂತ್ ಇಂಟು ವಾಲ್ಯೂಮ್ನ ಮಲ್ಟಿಪ್ಲೈ ಮಾಡ್ಕೋಬೇಕು, ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ಗಳು ನಮಗೆ ಸಿಗ್ತದೆ. ಸೊ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ಗಳು ಸಿಕ್ಕ ನಂತರ ಟೋಟಲ್ ಚಾರ್ಜ್ ಎಷ್ಟು ಅಂತ ಡಿಫೈನ್ ಮಾಡ್ಕೊಂಡ್ವಿ. ಟೋಟಲ್ ಚಾರ್ಜ್ ಇಸ್ ಇಕ್ವಲ್ ಟು ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಇಂಟು ಚಾರ್ಜ್ ಆಫ್ ಈಚ್ ಎಲೆಕ್ಟ್ರಾನ್ ಅಂಥೇಳಿ. ಸೊ ಅದನ್ನು ಇಲ್ಲಿ ಬರ್ಕೊಂಡ್ವಿ. ನಂತರ ನಮ್ಮ ಫಾರ್ಮುಲಾ ಐ ಇಸ್ ಇಕ್ವಲ್ಸ್ ಟು ಕ್ಯೂ ಬೈ ಟಿ. ಸೊ ಅದೇ ಈಕ್ವೇಷನ್ಗೆ ಬರ್ಕೊಂಡಿದ್ದೀನಿ. ಐ ಇಸ್ ಇಕ್ವಲ್ಸ್ ಟು ಡೆಲ್ಟಾ ಕ್ಯೂ ಡಿವೈಡೆಡ್ ಬೈ ಡೆಲ್ಟಾ ಟಿ ಅಂತ ಬರ್ಕೊಂಡಿದ್ದೀನಿ. ಡೆಲ್ಟಾ ಕ್ಯೂ ಇಸ್ ದ ಸ್ಮಾಲ್ ಅಮೌಂಟ್ ಆಫ್ ಚಾರ್ಜಸ್ ರಿಸೈಡ್ ಇನ್ಸೈಡ್ ದ ಕಂಡಕ್ಟರ್, ರಿಸೈಡ್ ಆನ್ ದ ಕಂಡಕ್ಟರ್ ಅಂತೇಳಿ. ಸೊ ಡೆಲ್ಟಾ ಕ್ಯೂ ವ್ಯಾಲ್ಯೂ ನಾವು ಕಂಡುಹಿಡಿದಿದ್ದೀವಿ. ಸೊ ಅದನ್ನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಡೆಲ್ಟಾ ಟಿ ಗೆಟ್ ಕ್ಯಾನ್ಸಲ್ ಆಗಿದೆ. ಸೊ ನಮಗೆ ಡ್ರಿಫ್ಟ್ ವೆಲಾಸಿಟಿಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಮುಂಚೆನೇ ಗೊತ್ತಿತ್ತು. ಸೊ ಡ್ರಿಫ್ಟ್ ವೆಲಾಸಿಟಿಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ. ದೆನ್ ಕರೆಂಟ್ ಡೆನ್ಸಿಟಿ ಇನ್ ಟರ್ಮ್ಸ್ ಆಫ್ ಕರೆಂಟ್, ಸೊ ಆ ಫಾರ್ಮುಲಾ ನಮಗೆ ಗೊತ್ತಿದೆ. ಸೊ ಅದರ ಪ್ರಕಾರ ಜೆ ಎ ಐ ಜಾಗದಲ್ಲಿ ಜೆ ಎ ಅಂತ ಬರೆದಿವಿ, ಎ ಎ ಗೆಟ್ ಕ್ಯಾನ್ಸಲ್ಸ್. ಸೊ ಟೋಟಲಿ ನಮಗೆ ಫಾರ್ಮುಲಾ ಬಂತು ಜೆ ಇಸ್ ಇಕ್ವಲ್ಸ್ ಟು ಸಿಗ್ಮಾ ಇಂಟು ಇ. ಸೊ ಸಿಗ್ಮಾ ವ್ಯಾಲ್ಯೂ ನಮಗೆ ಸಿಕ್ತು, ಸಿಗ್ಮಾ ಇಸ್ ಇಕ್ವಲ್ಸ್ ಟು ಎನ್ ಇ ಸ್ಕ್ವಾರ್ ಟೌ ಡಿವೈಡೆಡ್ ಬೈ ಎಮ್. ಸೊ ದಿಸ್ ಇಸ್ ಹೌ ವಿ ಹ್ಯಾವ್ ಡೆಡ್ಯೂಸ್ಡ್ ದ ಈಕ್ವೇಷನ್ ಆಫ್ ಕಂಡಕ್ಟಿವಿಟಿ ಇನ್ ಟರ್ಮ್ಸ್ ಆಫ್ ರಿಲ್ಯಾಕ್ಸೇಷನ್ ಟೈಮ್. ಓಕೆ, ಸೊ ಈಗ ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗ್ತೇನೆ. ಓಕೆ, ಐ ವಿಲ್ ಮೂವ್ ಆನ್ ಟು ನೆಕ್ಸ್ಟ್ ಕಾನ್ಸೆಪ್ಟ್. ಮುಂದಿನ ಕಾನ್ಸೆಪ್ಟ್ಗೆ ನಾನು ಬರ್ತಾ ಇದ್ದೇನೆ. ಸೊ ಈಗ ನಾವು ಕಂಡಕ್ಟಿವಿಟಿ ಈಕ್ವೇಷನ್ನ ಪಡೆದುಕೊಂಡಿದ್ವಿ. ವಾಟ್ ಈಸ್ ಕಂಡಕ್ಟಿವಿಟಿ? ಕಂಡಕ್ಟಿವಿಟಿ ಈಸ್ ಇಕ್ವಲ್ಸ್ ಟು ಎನ್ ಇ ಸ್ಕ್ವೇರ್ ಟೌ ಡಿವೈಡೆಡ್ ಬೈ ಎಮ್ ಅಂತೇಳಿ. ಈಗ ನಾನು ರೆಸಿಸ್ಟಿವಿಟಿ ಬಗ್ಗೆ ಮಾತಾಡಿದ್ವಿ ನಿನ್ನೆ ಕ್ಲಾಸ್ನಲ್ಲಿ. ರೆಸಿಸ್ಟಿವಿಟಿ ಅಂದರೆ ಏನು? ಇಟ್ ಈಸ್ ದ ಪ್ರಾಪರ್ಟಿ, ಕ್ಯಾರೆಕ್ಟರಿಸ್ಟಿಕ್ಸ್ ಪ್ರಾಪರ್ಟಿ ಆಫ್ ದ ಮೆಟೀರಿಯಲ್ ಟು ಅಪೋಸ್ ದ ಫ್ಲೋ ಆಫ್ ಚಾರ್ಜಸ್. ಅದನ್ನು ನಾವು ಏನಂತ ಕರಿತೀವಿ? ರೆಸಿಸ್ಟಿವಿಟಿ ಅಂತ ಕರಿತೀವಿ. ಈಗ ರೆಸಿಸ್ಟಿವಿಟಿ ಡಿಪೆಂಡ್ ಆನ್ ವಿಚ್ ಫ್ಯಾಕ್ಟರ್ಸ್? ನಮಗೆ ಗೊತ್ತಿದೆ ರೆಸಿಸ್ಟೆನ್ಸ್ ಡಿಪೆಂಡ್ ಆನ್ ದ ಲೆಂತ್ ಆ್ಯಂಡ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್. ಬಟ್ ರೆಸಿಸ್ಟಿವಿಟಿ ಯಾವ ಫ್ಯಾಕ್ಟರ್ ಮೇಲೆ ಡಿಪೆಂಡೆನ್ಸಿ ಇದೆ ಅನ್ನೋದನ್ನು, ಅದರಲ್ಲೂ ಪರ್ಟಿಕ್ಯುಲರ್ ಟೆಂಪರೇಚರ್ ಡಿಪೆಂಡೆನ್ಸಿ ಇದೆ ಅಂತ ನಮಗೆ ಗೊತ್ತಿತ್ತು. ಸೊ ಟೆಂಪರೇಚರ್ ಡಿಪೆಂಡೆನ್ಸಿ ಆ್ಯಂಡ್ ಮೆಟೀರಿಯಲ್ ಡಿಪೆಂಡೆನ್ಸಿ ಇದೆ. ಹಾಗಾಗಿ ಟೆಂಪರೇಚರ್ ಅನುಗುಣವಾಗಿ, ಟೆಂಪರೇಚರ್ಗೆ ಅನುಗುಣವಾಗಿ ರೆಸಿಸ್ಟಿವಿಟಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂಥೇಳಿ ನಾವು ಈಗ ಕಲಿಯೋಣ. ಸೊ ಲೆಟ್ ಅಸ್ ಲರ್ನ್ ದ ಟೆಂಪರೇಚರ್ ಡಿಪೆಂಡೆನ್ಸಿ ಆಫ್ ರೆಸಿಸ್ಟಿವಿಟಿ. ರೆಸಿಸ್ಟಿವಿಟಿಯ ಟೆಂಪರೇಚರ್ ಡಿಪೆಂಡೆನ್ಸಿ ಹೇಗಿರುತ್ತೆ, ಟೆಂಪರೇಚರ್ ಜೊತೆಗೆ
ರೆಸಿಸ್ಟಿವಿಟಿ ಯಾವ ರೀತಿ ಬದಲಾವಣೆ ಹೊಂದುತ್ತೆ ಅಂಥೇಳಿ ನೋಡೋದು. ಸೊ ಈಗ ನಮಗೆ ಗೊತ್ತಿದೆ ಕಂಡಕ್ಟಿವಿಟಿ ಈಕ್ವೇಷನ್. ಸೊ ಕಂಡಕ್ಟಿವಿಟಿ ಈಕ್ವೇಷನ್ನ ಬರ್ಕೊಳ್ತೀನಿ, ಸಿಗ್ಮಾ ಇಸ್ ಈಕ್ವಲ್ಸ್ ಟು ಎನ್ ಇ ಸ್ಕ್ವೇರ್ ಟೌ ಡಿವೈಡೆಡ್ ಬೈ ಎಮ್ ಅಂತ ಬರ್ಕೊಳ್ತೀನಿ. ಬಟ್ ಇದನ್ನೇ ರೆಸಿಸ್ಟಿವಿಟಿ ಕನ್ವರ್ಟ್ ಮಾಡ್ಕೊಳ್ತೇನೆ. ರೆಸಿಸ್ಟಿವಿಟಿ ಇಸ್ ರೆದರ್ ರೆಸಿಪ್ರೋಕಲ್ ಆಫ್ ಕಂಡಕ್ಟಿವಿಟಿ. ಕಂಡಕ್ಟಿವಿಟಿ ಇಸ್ ದ ರೆಸಿಪ್ರೋಕಲ್ ಆಫ್ ರೆಸಿಸ್ಟಿವಿಟಿ. ಹಾಗಾಗಿ ಸೊ ರೆಸಿಸ್ಟಿವಿಟಿ ರೋ ಇಸ್ ಈಕ್ವಲ್ಸ್ ಟು ಎಮ್ ಡಿವೈಡೆಡ್ ಬೈ ಎನ್ ಇ ಸ್ಕ್ವೇರ್ ಟೌ ಅಂತೇಳಿ. ಎನ್ ಇ ಸ್ಕ್ವೇರ್ ಟೌ ಮೀನ್ಸ್ ದ ರೆಸಿಸ್ಟಿವಿಟಿ ಆಫ್ ದ ಮೆಟೀರಿಯಲ್ ಡಿಪೆಂಡ್ ಅಪಾನ್ ದ ಟೂ ಪ್ಯಾರಾಮೀಟರ್ಸ್. ಒನ್ ಈಸ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್, ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್, ಆ್ಯಂಡ್ ಟೌ ರಿಲ್ಯಾಕ್ಸೇಷನ್ ಟೈಮ್. ರಿಲ್ಯಾಕ್ಸೇಷನ್ ಟೈಮ್ ಎರಡರ ಮೇಲೆ ನಮ್ಮ ಈ ರೆಸಿಸ್ಟಿವಿಟಿ ಅಂತಕ್ಕಂಥದ್ದು ಡಿಪೆಂಡ್ ಆಗಿರ್ತಕ್ಕಂಥದ್ದು. ಆ್ಯಸ್ ದ ಟೆಂಪರೇಚರ್ ಇನ್ಕ್ರೀಸಸ್, ಟೆಂಪರೇಚರ್ ಬದಲಾವಣೆ ಆದರೆ ಈ ಎರಡೂ ಪ್ಯಾರಾಮೀಟರ್ಗಳಲ್ಲಿ ಬದಲಾವಣೆ ಹೊಂದುತ್ತೆ. ಈ ಎರಡೂ ಪ್ಯಾರಾಮೀಟರ್ಗಳಲ್ಲಿ ಬದಲಾವಣೆ ಹೊಂದಿದ ನಂತರ ರೆಸಿಸ್ಟರ್ನ ಮ್ಯಾಗ್ನಿಟ್ಯೂಡ್ ಏನಾಗುತ್ತೆ, ಬದಲಾವಣೆ ಹೊಂದುತ್ತೆ. ಐ ಆಮ್ ಮೇಕಿಂಗ್ ಇಟ್ ಕ್ಲಿಯರ್. ಇಫ್ ದ ಟೆಂಪರೇಚರ್ ವೇರೀಸ್, ದ ಟೂ ಪ್ಯಾರಾಮೀಟರ್ಸ್ ದಟ್ ಈಸ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ವೇರೀಸ್ ಆರ್ ದ ರಿಲ್ಯಾಕ್ಸೇಷನ್ ಟೈಮ್ ವೇರೀಸ್. ಓಕೆ, ಇದರ ಎರಡರಲ್ಲಿ ಯಾವುದಾದ್ರೂ ಒಂದು ವೇರಿ ಆಗ್ಬೋದು ಅಥವಾ ಎರಡು ವೇರಿ ಆಗ್ಬೋದು. ಎರಡು ವೇರಿಯೇಷನಿಂದ ನಮಗೆ ರೆಸಿಸ್ಟಿವಿಟಿ ಅಂತಕ್ಕಂಥದ್ದು ವೇರಿ ಆಗುತ್ತೆ. ಫಸ್ಟ್ ಮೆಟಲಲ್ಲಿ ಯಾವ ರೀತಿ ವೇರಿ ಆಗುತ್ತೆ, ಆಮೇಲೆ ಸೆಮಿಕಂಡಕ್ಟರ್ನಲ್ಲಿ ಯಾವ ರೀತಿ ವೇರಿ ಆಗುತ್ತೆ ಅಂತ ನೋಡೋಣ. ಫಸ್ಟ್ ಮೆಟಲ್ಸ್ನ ತೆಗೆದುಕೊಳ್ಳೋಣ. ಸೊ ಮೆಟಲ್ಸ್ ನೋಡಿ, ಮೆಟಲ್ಸ್ನಲ್ಲಿ ಏನಾಗುತ್ತೆ, ಓಕೆ, ಇಫ್ ಯು ಇನ್ಕ್ರೀಸ್ ದ ಟೆಂಪರೇಚರ್, ಇಫ್ ಯು ಇನ್ಕ್ರೀಸ್ ದ ಟೆಂಪರೇಚರ್, ಟೆಂಪರೇಚರ್ ಬದಲಾವಣೆ ಆದಂಗೆ ಮೆಟಲ್ಸ್ನಲ್ಲಿ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್, ಅಂದರೆ ಎನ್ ವ್ಯಾಲ್ಯೂ ಏನಾಗುತ್ತೆ, ಎನ್ ವ್ಯಾಲ್ಯೂ ಡಸ್ ನಾಟ್ ಚೇಂಜಸ್. ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಅಥವಾ ಎಲೆಕ್ಟ್ರಾನ್ ಡೆನ್ಸಿಟಿ, ಟೆಂಪರೇಚರ್ ಜಾಸ್ತಿ ಆದಂಗೆ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇಟ್ ಡಸ್ ನಾಟ್ ಚೇಂಜಸ್. ಟೆಂಪರೇಚರ್ ವೇರಿ ಆದಂಗೆ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಆರ್ ದ ಡೆನ್ಸಿಟಿ ಆಫ್ ಎಲೆಕ್ಟ್ರಾನ್ಸ್ ಡಸ್ ನಾಟ್ ಚೇಂಜಸ್. ಇಲ್ಲಿ ಚೇಂಜ್ ಆಗುವಂಥದ್ದೇನು, ದಿಸ್ ರಿಲ್ಯಾಕ್ಸೇಷನ್ ಟೈಮ್ ಡಿಕ್ರೀಸಸ್. ರಿಲ್ಯಾಕ್ಸೇಷನ್ ಟೈಮ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಸ್ ದ ರಿಲ್ಯಾಕ್ಸೇಷನ್ ಟೈಮ್ ಡಿಕ್ರೀಸಸ್ ನೋಡಿ, ಇದು ಡಿಕ್ರೀಸ್ ಆದರೆ ಈ ಫಾರ್ಮುಲಾದಲ್ಲಿ, ಸೊ ಇದರ ಮ್ಯಾಗ್ನಿಟ್ಯೂಡ್ ಅಂದರೆ ಇದರ ಮ್ಯಾಗ್ನಿಟ್ಯೂಡ್ ರೆಸಿಸ್ಟಿವಿಟಿ ಮ್ಯಾಗ್ನಿಟ್ಯೂಡ್ ಏನಾಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ದೇರ್ ಫೋರ್ ರೆಸಿಸ್ಟಿವಿಟಿ ಇನ್ಕ್ರೀಸಸ್. ಓಕೆ, ಸೊ ದ ನಂಬರ್ ಆಫ್ ಎಲೆಕ್ಟ್ರಾನ್ ಮೀನ್ಸ್ ದ ಎಲೆಕ್ಟ್ರಾನ್ ಡೆನ್ಸಿಟಿ ವಿಲ್ ನಾಟ್ ಚೇಂಜಸ್ ಆ್ಯಸ್ ದ ಟೆಂಪರೇಚರ್ ಇನ್ಕ್ರೀಸಸ್. ದ ಓನ್ಲಿ ಪ್ಯಾರಾಮೀಟರ್ ದಟ್ ಚೇಂಜಸ್ ಹಿಯರ್ ಇನ್ ದ ಮೆಟಲ್ಸ್ ಈಸ್ ದ ರಿಲ್ಯಾಕ್ಸೇಷನ್. ದ ರಿಲ್ಯಾಕ್ಸೇಷನ್ ಡಿಕ್ರೀಸಸ್, ದೇರ್ ಫೋರ್ ದ ರೆಸಿಸ್ಟಿವಿಟಿ ಇನ್ಕ್ರೀಸಸ್. ಸೊ ಬೈ ಕೀಪಿಂಗ್ ದಿಸ್ ಡೇಟಾ, ಈ ಡೇಟಾನ ಇಟ್ಕೊಂಡು ನಾವು ಒಂದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಮಾಡಿದ್ರೆ ಈ ಥರ ನಾವು ಗ್ರಾಫ್ನ ಬರೀಬೋದು. ಸೊ ದಿಸ್ ಈಸ್ ದ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ವೇರಿಯೇಷನ್ ಆಫ್ ರೆಸಿಸ್ಟಿವಿಟಿ ವಿತ್ ರೆಸ್ಪೆಕ್ಟ್ ಟು ಟೆಂಪ್ರೇಚರ್. ಟೆಂಪ್ರೇಚರ್ ಬದಲಾವಣೆಗೊಂಡ ನಂತರ ಯಾವ ರೀತಿ ರೆಸಿಸ್ಟಿವಿಟಿ ಬದಲಾವಣೆ ಆಗುತ್ತೆ ಅಂದರೆ ಈ ಥರ. ಸೊ ಡೈರೆಕ್ಟ್ಲಿ, ಸೊ ದಿಸ್ ಈಸ್ ದ ಇನಿಷಿಯಲ್ ರೆಸಿಸ್ಟಿವಿಟಿ, ಸೊ ರೋ ನಾಟ್. ಸೊ ದಿಸ್ ಈಸ್ ದ ಫೈನಲ್ ರೆಸಿಸ್ಟಿವಿಟಿ, ರೋ ಟಿ. ಈ ಥರ ಬರ್ಕೋಬೋದು ನೋಡಿ. ಸೊ ಆ್ಯಸ್ ದ ಟೆಂಪರೇಚರ್ ಡಿ ಇನ್ಕ್ರೀಸಸ್, ದ ರೆಸಿಸ್ಟಿವಿಟಿ ಆಲ್ಸೋ ಇನ್ಕ್ರೀಸಸ್ ಇನ್ ದ ಕೇಸ್ ಆಫ್ ಮೆಟಲ್ಸ್. ನೋಡಿ, ಈ ಟೆಂಪರೇಚರ್, ಈ ರೆಸಿಸ್ಟಿವಿಟಿ ಅಟ್ ಸಮ್ ಟೆಂಪರೇಚರ್, ಸೊ ಎಷ್ಟೋ ಟೆಂಪರೇಚರ್ನಲ್ಲಿ ಎಷ್ಟು ರೆಸಿಸ್ಟಿವಿಟಿ ಅಂಥೇಳಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ನಮ್ಮ ಹತ್ರ ಒಂದು ಫಾರ್ಮುಲಾ ಇದೆ. ಸೊ ಆ ಫಾರ್ಮುಲಾ ಅಂದರೆ ಬರೀತೇನೆ ನೋಡಿ. ಸೊ ರೆಸಿಸ್ಟಿವಿಟಿ ಅಟ್ ಸಮ್ ಟೆಂಪರೇಚರ್ ಟಿ ಈಸ್ ಈಕ್ವಲ್ಸ್ ಟು ಆಬ್ಸಲ್ಯೂಟ್ ರೆಸಿಸ್ಟಿವಿಟಿ ಇಂಟು 1 + α ಇಂಟು ಟಿ ಮೈನಸ್ ಟಿ ನಾಟ್. ದಿಸ್ ಇಸ್ ಆಬ್ಸಲ್ಯೂಟ್ ಟೆಂಪರೇಚರ್, ದಿಸ್ ಇಸ್ ದ ಪರ್ಟಿಕ್ಯುಲರ್ ಟೆಂಪರೇಚರ್. ಸೊ ಇಲ್ಲಿ ಆಲ್ಫಾ ಅಂತ ಒಂದು ಟರ್ಮ್ನ ಡಿನೋಟ್ ಮಾಡಿದ್ವಿ. ಆಲ್ಫಾ ಈಸ್ ದ ಟೆಂಪರೇಚರ್ ಕೋಯಫಿಷಿಯಂಟ್ ಆಫ್ ರೆಸಿಸ್ಟಿವಿಟಿ. ಸೊ ಟೆಂಪರೇಚರ್ ಕೋಯಫಿಷಿಯಂಟ್ ಆಫ್ ರೆಸಿಸ್ಟಿವಿಟಿ ಅಂತ ಕರಿತೀವಿ ಆಲ್ಫಾ ಅಂದರೆ. ಸೊ ಇದರ ವ್ಯಾಲ್ಯೂ ಮೇಲೆ ರೆಸಿಸ್ಟಿವಿಟಿ ಅಟ್ ದ ಟೆಂಪರೇಚರ್ ಟಿ ಡಿಪೆಂಡ್ಸ್. ಟಿ ಎಷ್ಟು ಟೆಂಪರೇಚರ್ ಮೇಲೆ ಎಷ್ಟು ರೆಸಿಸ್ಟಿವಿಟಿ ಇರ್ತದೆ ಅನ್ನೋದು ಕೋಯಫಿಷಿಯಂಟ್ ಆಫ್ ರೆಸಿಸ್ಟಿವಿಟಿ ಆಫ್ ದ ಪರ್ಟಿಕ್ಯುಲರ್ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಸೊ ಇದು ರೆಸಿಸ್ಟಿವಿಟಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ರೆಸಿಸ್ಟೆನ್ಸ್ ಅಟ್
constant dimension agirodrinda ee formula navu resistance ku barkobodu. Resistance at particular temperature is equals to resistance at absolute temperature into 1 plus alpha into T minus T naught. Okay, idanna ee formula ee rithi formulate maadkobodu. Resistivity formula na resistance formula age neevu en maadabodu formulate maadkolabodu. Iga alpha value kandidibekagutade. ನೋಡಿ ಆಲ್ಫಾ ವ್ಯಾಲ್ಯೂ ಎಷ್ಟಿದೆ ಅಂತ ಹೇಳೋದಕ್ಕೆ ಅದಕ್ಕೊಂದು ಫಾರ್ಮುಲಾ ಬರ್ಕೊಳ್ತೀವಿ, ಡಿರೈವ್ ಮಾಡ್ಕೊಳ್ತೀವಿ. ಇದರಿಂದ ಆಲ್ಫಾ ಈಸ್ ಈಕ್ವಲ್ಸ್ ಟು ಸೊ ರೋ ಟಿ ಮೈನಸ್ ರೋ ನಾಟ್ ಡಿವೈಡೆಡ್ ಬೈ ರೋ ನಾಟ್ ಇನ್ ಟು ಸಮ್ ಟೆಂಪರೇಚರ್ ಟಿ. ಸೊ ದಿಸ್ ಇಸ್ ದ ಫಾರ್ಮುಲಾ ಆಫ್ ಆಲ್ಫಾ. ಇನ್ ದ ಕೇಸ್ ದ ಟೆಂಪರೇಚರ್ ಕೋಎಫಿಷಿಯಂಟ್ ಆಫ್ ರೆಸಿಸ್ಟಿವಿಟಿ ಇನ್ ದ ಕೇಸ್ ಆಫ್ ಮೆಟಲ್ಸ್ ಪಾಸಿಟಿವ್ ನೆಗೆಟಿವ್ ಅಂತ ನೋಡೋದಾದರೆ, ಸೊ ಆಬ್ಸಲ್ಯೂಟ್ ಟೆಂಪರೇ ಆಬ್ಸಲ್ಯೂಟ್ ರೆಸಿಸ್ಟಿವಿಟಿ ಏನಿದೆ ಅಲ್ಲ ಅದು ಸಣ್ಣದಿದೆ, ಅಂದರೆ ಸ್ಮಾಲ್ ವ್ಯಾಲ್ಯೂಸ್ನಲ್ಲಿದೆ. ಫೈನಲ್ ರೆಸಿಸ್ಟಿವಿಟಿ ಅಟ್ ದ ಟೆಂಪರೇಚರ್ ಟಿನಲ್ಲಿ ಅದು ಜಾಸ್ತಿ ಇದೆ. ಮೀನ್ಸ್ ಹಿಯರ್ ಹಿರ್ ಇನ್ ದಿಸ್ ಕೇಸ್, ಇಲ್ಲಿ ಬರೆಯೋದಾದ್ರೆ ಗ್ರಾಫ್ ಪಕ್ಕದಲ್ಲೇ ಬರೀತೀನಿ, ಆಬ್ಸಲ್ಯೂಟ್ ರೆಸಿಸ್ಟಿವಿಟಿ ಈಸ್ ಲೆಸ್ ದ್ಯಾನ್ ರೆಸಿಸ್ಟಿವಿಟಿ ಅಟ್ ದ ಟೆಂಪರೇಚರ್ ಟಿ. ದೇರ್ ಫಾರ್ ಫ್ರಮ್ ದಿಸ್ ಫಾರ್ಮುಲಾ ಆಲ್ಫಾ ವ್ಯಾಲ್ಯೂ ಏನಾಗುತ್ತೆ, ಯಾವಾಗಲೂ ಪಾಸಿಟಿವ್ ಇನ್ ದ ಕೇಸ್ ಆಫ್ ಮೆಟಲ್ಸ್. ಮೆಟಲ್ ಕೇಸಸ್ನಲ್ಲಿ ಟೆಂಪರೇಚರ್ ಕೋಎಫಿಷಿಯಂಟ್ ಆಫ್ ರೆಸಿಸ್ಟಿವಿಟಿ ಯಾವಾಗಲೂ ಪಾಸಿಟಿವ್ ವ್ಯಾಲ್ಯೂ ಇರುತ್ತೆ. ಓಕೆ, ಸೊ ದಿಸ್ ಇಸ್ ಹೌ ದ ರೆಸಿಸ್ಟಿವಿಟಿ ವೇರೀಸ್ ವಿತ್ ಟೆಂಪರೇಚರ್ ಇನ್ ದ ಕೇಸ್ ಆಫ್ ಮೆಟಲ್ಸ್. ಸೊ ಈ ಕಾನ್ಸೆಪ್ಟ್ಗಳನ್ನು ನೀವು ತಲೆಯಲ್ಲಿ ಇಟ್ಕೋಬೇಕು, ನೆನ್ಪಿಟ್ಕೊಳ್ಬೇಕಾಗ್ತದೆ. ಸೊ ನೆಕ್ಸ್ಟ್ ಮುಂದಕ್ಕೆ ಬರ್ತೇನೆ, ಸೆಮಿಕಂಡಕ್ಟರ್ ವಿಚಾರವಾಗಿ ಬರ್ತೇನೆ. ಸೊ ಸೆಮಿಕಂಡಕ್ಟರ್ಸ್ ಇನ್ ದ ಕೇಸ್ ಆಫ್ ಸೆಮಿಕಂಡಕ್ಟರ್ಸ್ ಲೈಕ್ ಜರ್ಮ್ಯಾನಿಯಂ, ಸಿಲಿಕಾನ್, ಕಾರ್ಬನ್ ಎಟ್ಸೆಟ್ರಾ. ಸೊ ಈ ರೀತಿ ಸೆಮಿಕಂಡಕ್ಟರ್ಗಳಲ್ಲಿ ಏನಾಗ್ತದೆ ಅಂದರೆ, ದ ವ್ಯಾಲ್ಯೂ ಆಫ್ ಎನ್ ಇನ್ಕ್ರೀಸಸ್ ಆ್ಯಸ್ ದ ಟೆಂಪ್ರೇಚರ್ ಇನ್ಕ್ರೀಸಸ್. ನೀವು ಟೆಂಪ್ರೇಚರ್ನ ಬದಲಾವಣೆ ಮಾಡಿದಂಥ ಸಂದರ್ಭದಲ್ಲಿ ಸೊ ಎನ್ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಸೊ ಎನ್ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ, ಅದೇ ರೀತಿ ಟೌ ರಿಲ್ಯಾಕ್ಸೇಷನ್ ಟೈಮ್ ಆಬ್ವಿಯಸ್ಲಿ ಡಿಕ್ರೀಸಸ್, ರಿಲ್ಯಾಕ್ಸೇಷನ್ ಟೈಮ್ ಡಿಕ್ರೀಸ್ ಆಗುತ್ತೆ. ಸೊ ಈ ಇನ್ಕ್ರೀಸ್ ಆಫ್ ಎನ್ ವ್ಯಾಲ್ಯೂ ಮತ್ತು ಡಿಕ್ರೀಸ್ ಆಫ್ ರಿಲ್ಯಾಕ್ಸೇಷನ್ ಟೈಮ್ನ ನೋಡಿಕೊಂಡ್ರೆ ಸೊ ದೆರ್ ಈಸ್ ಲಾಟ್ ಆಫ್ ಡಿಫ್ರೆನ್ಸ್. ಅಂದರೆ ಎನ್ ವ್ಯಾಲ್ಯೂ ತುಂಬ ಇನ್ಕ್ರೀಸ್ ಆಗಿರುತ್ತೆ, ತುಂಬ ಅಂದರೆ ತುಂಬ ಇನ್ಕ್ರೀಸ್ ಆಗಿರುತ್ತೆ. ಸೊ ವೆನ್ ಕಂಪೇರ್ ಟು ದ ಡಿಕ್ರೀಸ್ ಆಫ್ ರಿಲ್ಯಾಕ್ಸೇಷನ್ ಟೈಮ್ ದಟ್ ವಿ ಕುಡ್ ನೆಗ್ಲೆಕ್ಟ್, ಅದನ್ನು ನೆಗ್ಲೆಕ್ಟು ಮಾಡ್ಬೋದು, ಅಷ್ಟು ಇದರ ಡಿಫ್ರೆನ್ಸ್ ಇರುತ್ತೆ. ಯಾವುದರ ಡಿಫ್ರೆನ್ಸು, ದ ಇನ್ಕ್ರೀಸ್ ಇನ್ ದ ವ್ಯಾಲ್ಯೂ ಆಫ್ ಎನ್ ಆ್ಯಂಡ್ ದ ಡಿಕ್ರೀಸ್ ಇನ್ ದ ರಿಲ್ಯಾಕ್ಸೇಷನ್ ಟೈಮ್, ಇವುಗಳನ್ನು ಕಂಪೇರ್ ಮಾಡಿದ್ದೆ ಆದರೆ ನಾವು ಈ ಡಿಕ್ರೀಸ್ ಆಗಿರೋದನ್ನ ಮರ್ತು ಬಿಡ್ಬೋದು, ಅಷ್ಟು ಇನ್ಕ್ರೀಸ್ ಆಗಿರುತ್ತೆ ಎನ್ ವ್ಯಾಲ್ಯೂ. ಹಾಗಾಗಿ ಬೈ ದಿಸ್ ಫಾರ್ಮುಲಾ ವಿ ಕ್ಯಾನ್ ಪ್ಲಾಟ್ ದ ಗ್ರಾಫ್ ಫಸ್ಟ್ ನಾವು ಏನಾಗುತ್ತೆ ಅಂತ ನೋಡ್ಕೊಂಡ್ರೆ, ರೆಸಿಸ್ಟಿವಿಟಿ ಆ್ಯಸ್ ದ ಟೆಂಪರೇಚರ್ ಇನ್ಕ್ರೀಸಸ್ ದ ವ್ಯಾಲ್ಯೂ ಆಫ್ ಎನ್ ಆಲ್ಸೋ ಇನ್ಕ್ರೀಸಸ್. ಎನ್ ಇನ್ಕ್ರೀಸ್ ಆಗಿದೆ ಅಂದರೆ ಇದು ಡಿಕ್ರೀಸ್ ಆಗುತ್ತೆ, ಎಮ್ ಡಿಕ್ರೀಸ್ ಆಗುತ್ತೆ. ಎಮ್ ಡಿಕ್ರೀಸ್ ಆಗಿದೆ ಅಂದರೆ ಆಟೋಮ್ಯಾಟಿಕಲಿ ದ ರೆಸಿಸ್ಟಿವಿಟಿ ಆಲ್ಸೋ ಡಿಕ್ರೀಸಸ್. ಅಲ್ಲಿಗೆ ಆ್ಯಸ್ ದ ಟೆಂಪರೇಚರ್ ಇನ್ಕ್ರೀಸಸ್ ದ ವ್ಯಾಲ್ಯೂ ಆಫ್ ರೆಸಿಸ್ಟಿವಿಟಿ ಡಿಕ್ರೀಸ್ ಆಗ್ತಾ ಹೋಗ್ತೀವಿ. ಸೊ ಇದನ್ನು ಇಟ್ಕೊಂಡು ನಾವೊಂದು ಗ್ರಾಫ್ನ ಬರೆಯೋದಾದ್ರೆ, ಪ್ಲಾಟ್ ಮಾಡೋದಾದರೆ, ಸೊ ಲೆಟ್ ಅಸ್ ಪ್ಲಾಟ್ ದ ಗ್ರಾಫ್ ಲೈಕ್ ದಿಸ್. ರೆಸಿಸ್ಟಿವಿಟಿ, ಸೊ ಟೆಂಪರೇಚರ್ ಕೋಎಫಿಷಿಯಂಟ್. ಸೊ ಇದು ಗ್ರ್ಯಾಜುಯಲಿ, ಸಡನ್ ಡಿಕ್ರೀಸ್ ಆಗಲ್ಲ, ಸೊ ಗ್ರ್ಯಾಜುಯಲ್ ಡಿಕ್ರೀಸ್ ಆಗುತ್ತೆ. ಸೊ ಈ ಥರ ನಾವು ಗ್ರಾಫನ್ನು ಬರ್ಕೋಬೋದು. ಸೊ ದಿಸ್ ಈಸ್ ದ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಡಿಕ್ರೀಸ್ ಆಫ್ ರೆಸಿಸ್ಟಿವಿಟಿ ಆ್ಯಸ್ ದ ಇನ್ಕ್ರೀಸ್ ಆಫ್ ಟೆಂಪರೇಚರ್ ಇನ್ ದ ಕೇಸ್ ಆಫ್ ಸೆಮಿಕಂಡಕ್ಟರ್ಸ್. ಆಮೇಲೆ ಆಲ್ಫಾ, ಟೆಂಪರೇಚರ್ ಕೋಎಫಿಷಿಯಂಟ್ ಆಫ್ ರೆಸಿಸ್ಟಿವಿಟಿ, ಇದರಲ್ಲಿ ಪಾಸಿಟಿವ್ ಇರುತ್ತೋ ನೆಗೆಟಿವ್ ಇರುತ್ತೋ ಅಂತ ನೋಡೋದಾದರೆ, ನೋಡಿ ದಿಸ್ ಇಸ್ ದ ಆಬ್ಸಲ್ಯೂಟ್ ರೆಸಿಸ್ಟಿವಿಟಿ ಇನಿಷಿಯಲಿ, ಆ್ಯಂಡ್ ದಿಸ್ ಇಸ್ ದ ರೆಸಿಸ್ಟಿವಿಟಿ ಅಟ್ ದ ಟೆಂಪರೇಚರ್ ಟಿ. ಅಲ್ಲಿ ನಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಆಬ್ಸಲ್ಯೂಟ್ ರೆಸಿಸ್ಟಿವಿಟಿ ಈಸ್ ಗ್ರೇಟರ್ ದ್ಯಾನ್ ದ ರೆಸಿಸ್ಟಿವಿಟಿ ಅಟ್ ದ ಟೆಂಪರೇಚರ್ ಟಿ. ಹಾಗಾಗಿ ದಿಸ್ ಬಿಕಮ್, ಈ ಫಾರ್ಮುಲಾದ ಪ್ರಕಾರ ಆಲ್ಫಾ ಬಿಕಮ್ಸ್ ನೆಗೆಟಿವ್. ಸೊ ದಿಸ್ ಈಸ್ ಹೌ ದ ರೆಸಿಸ್ಟಾರ್ಸ್, ದಿಸ್ ಇಸ್ ಹೌ ದ ರೆಸಿಸ್ಟಿವಿಟಿ ವೇರೀಸ್ ವಿತ್ ದ ಟೆಂಪರೇಚರ್ ಇನ್ ದ ಕೇಸ್ ಆಫ್ ಮೆಟಲ್ಸ್ ಆ್ಯಂಡ್ ಸೆಮಿಕಂಡಕ್ಟರ್ಸ್. ಮೆಟಲ್ನ ಕೇಸ್ನಲ್ಲಿ ಅಥವಾ ಸೆಮಿಕಂಡಕ್ಟರ್ನ ಕೇಸ್ನಲ್ಲಿ ಯಾವ ರೀತಿ ರೆಸಿಸ್ಟಿವಿಟಿ ಅಂತಕ್ಕಂಥದ್ದು ವೇರಿ ಆಗುತ್ತೆ ವಿತ್ ಟೆಂಪರೇಚರ್ ಅಂದರೆ ಈ ರೀತಿ. ಫಸ್ಟ್ ನೀವು ನೆನ್ಪಿಟ್ಕೊಳ್ಳಿ, ಇಷ್ಟು ನಾವು ಒಂದು 3-4 ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. ಪಾಯಿಂಟ್ ನಂಬರ್ 1, ಆ್ಯಸ್ ದ ಟೆಂಪರೇಚರ್ ಇನ್ಕ್ರೀಸಸ್ ಇನ್ ದ ಕೇಸ್ ಆಫ್ ಮೆಟಲ್ಸ್ ದ ರೆಸಿಸ್ಟಿವಿಟಿ ಆಲ್ಸೋ
increases. Arthaktidya, by this graph, and alpha, temperature coefficient of resistivity, is always positive in the case of metals. So adeithara illi bandbitre naavu ee formula nenpittukolbekagutade. Exam nalli kelu sari problems ke barutte resistance at the particular temperature eshtu ante heli nimge kelavanta sambhava irutte. Hagagi neevu ee equation la nenpittukolodu ಅತಿ ಅವಶ್ಯಕವಾಗಿರುತ್ತೆ. ಸೊ ಅದೇ ರೀತಿ ಆಲ್ಫಾ ಈಕ್ವೇಷನ್ ನೆನ್ಪಿಟ್ಕೊಳ್ಳಿ, ಇದು ಕೂಡ ಪ್ರಾಬ್ಲಮ್ಸ್ಗೆ ಬರುತ್ತೆ. ಇನ್ ದ ಕೇಸ್ ಆಫ್ ಸೆಮಿ ಕಂಡಕ್ಟರ್ಸ್ ನೀವು ನೆನ್ಪಿಟ್ಕೊಳ್ಬೇಕಾಗಿರೋದಿಷ್ಟೇ, ಆಸ್ ದ ಟೆಂಪರೇಚರ್ ಇನ್ಕ್ರೀಸಸ್ ದ ವ್ಯಾಲ್ಯೂ ಆಫ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪರ್ ಯೂನಿಟ್ ಲೆಂತ್ ಇನ್ಕ್ರೀಸಸ್ ಇನ್ ದ ಹ್ಯೂಜ್ ಅಮೌಂಟ್, ಸೊ ದಟ್ ವಿ ಕುಡ್ ನೆಗ್ಲೆಕ್ಟ್ ದ ಡಿಕ್ರೀಸ್ ಆಫ್ ರಿಲ್ಯಾಕ್ಸೇಷನ್ ಟೈಮ್. ಸೊ ದೇರ್ ಫಾರ್ ಆಸ್ ದ ಟೆಂಪರೇಚರ್ ಇನ್ಕ್ರೀಸಸ್ ದ ರೆಸಿಸ್ಟಿವಿಟಿ ಡಿಕ್ರೀಸಸ್, ದೇರ್ ಫಾರ್ ದಿಸ್ ಗ್ರಾಫ್. By this graph we can say that absolute resistivity in the case of semiconductor is greater value than the absolute than the resistivity at the particular temperature T. Therefore the alpha value becomes negative. Artha aagtidya? So hagadre next concept ge hogtene. Artha agide anta ankondidini this concept. I will move on to the next concept. ನೆಕ್ಸ್ಟ್ ಕಾನ್ಸೆಪ್ಟ್. ಸೊ ರೆಸಿಸ್ಟಾರ್ಸ್, ಸೊ ರೆಸಿಸ್ಟಾರ್ಸ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಸೊ ರೆಸಿಸ್ಟಾರ್ಸ್ ಅಂತ ಅಂದರೆ, ಸೊ ದೇ ಆರ್ ದ ಡಿವೈಸಸ್ ವಿಚ್ ಆರ್ ಯೂಸ್ಡ್ ಇನ್ ದ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್ ಟು ಟ್ಯೂನ್ ದ ಅಮೌಂಟ್ ಆಫ್ ಕರೆಂಟ್. ಸೊ ಪಾರ್ಷಿಯಲಿ ಇದು ಪಾರ್ಷಿಯಲ್ ಅಡ್ವಾಂಟೇಜ್ ಬಗ್ಗೆ ಹೇಳ್ತಾ ಇದ್ದೀನಿ. Which can tune the amount of current which is passing through the circuit. So partially idara idara balake aagtakkantadu. So nimge idara description ond example mukantara helthe nodi. So ondu pipe na tegedukolli. So let us consider one pipe. So ee pipe nalli water flow aagtide anta andukolli. Okay, water flow aagtide ikade inda ikade anta. So eshto pressure nalli hogtide, let me say 10 ಪ್ಯಾಸ್ಕಲ್ ಪ್ರೆಷರ್ನಲ್ಲಿ ಇಲ್ಲಿ ವಾಟರ್ ಎಂಟರ್ ಆಗ್ತಿದೆ ಪೈಪ್ನ. ಸೊ ಅದೇ 10 ಪ್ಯಾಸ್ಕಲಲ್ಲಿ ವಾಟರ್ ಏನಾಗ್ತಿದೆ, ಮೂವ್ ಆಗ್ತಿದೆ ಅಂತ ಅಂದ್ಕೊಳ್ಳಿ. ಸೊ ಈಗ ಈ 10 ಪ್ಯಾಸ್ಕಲ್ ಇರೋದು ನಮಗೆ ಅಟ್ ದ ಎಂಡ್ ಆಫ್ ದ ಪೈಪ್, ನಮಗೆ ಓನ್ಲಿ 8 ಪ್ಯಾಸ್ಕಲ್ ಅಷ್ಟು ನಮಗೆ ಪ್ರೆಷರ್ ಬೇಕಾಗಿದೆ. ವಾಟರ್ ಕರೆಂಟ್ನ ಪ್ರೆಷರ್ ಬೇಕಾಗಿದೆ, ವಾಟರ್ ಕರೆಂಟ್ನ ಪ್ರೆಷರ್, ವಾಟರ್ ಫ್ಲೋನ ಪ್ರೆಷರ್ ಬೇಕಾಗಿದೆ. ಸೊ ಅವಾಗ ನಾವೇನು ಮಾಡ್ತೀವಿ, ವಿಲ್ ಪುಟ್ ದ ಟ್ಯಾಪ್ ಹಿಯರ್, ಇಲ್ಲೊಂದು ವಾಲ್ವ್ನ ಇಡ್ತೇವೆ. ಸೊ ವಿ ವಿಲ್ ಪುಟ್ ದ ವಾಲ್ವ್ ಹಿಯರ್, ಇಲ್ಲೊಂದು ವಾಲ್ವ್ನ ಇಟ್ಟುಬಿಟ್ಟು ಸೊ ಅದನ್ನ ಸ್ವಲ್ಪ ಟರ್ನ್ ಮಾಡ್ತೇವೆ. ಸೊ ವಿಲ್ ಟರ್ನ್ ಇಟ್, ಸ್ವಲ್ಪ ಟರ್ನ್ ಮಾಡ್ತೇವೆ. ಸೊ ಟರ್ನ್ ಮಾಡಿದಾಗ ಕೆಲವಷ್ಟು ಅಮೌಂಟ್ ಆಫ್ ವಾಟರ್, ಸೊ ಪ್ರೆಷರ್ ಏನಾಗುತ್ತೆ ಸ್ಟಾಪ್ ಆಗುತ್ತೆ, ಕೆಲವಷ್ಟು ಅಮೌಂಟ್ ಆಫ್ ವಾಟರ್ ಫ್ಲೋ ಏನಾಗುತ್ತೆ ಡಿಕ್ರೀಸ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇಲ್ಲಿ ನಮಗೆ ಬೇಕಾಗಿರುವಂಥ ಅಮೌಂಟ್ ಆಫ್ ವಾಟರ್ ಕರೆಂಟ್ನ ಟ್ಯೂನ್ ಮಾಡ್ಕೊಳ್ತೇವೆ ಬೈ ಕೀಪಿಂಗ್ ದ ಟ್ಯಾಪ್. ಸೊ ದಿಸ್ ಟ್ಯಾಪ್ ಆ್ಯಕ್ಸ್ ಎಸ್ ಅ ರೆಸಿಸ್ಟಾರ್, resistor of water current. So water current na resistor aagi idu act madutte tap. In the same way in the electrical circuit the resistor is the devices which can tune the amount of current through the circuit nalli kelavashtu pramanada ಕರೆಂಟನ್ನು ಟ್ಯೂನ್ ಮಾಡಲಿಕ್ಕೆ ಈ ರೆಸಿಸ್ಟಾರ್ಗಳು ತುಂಬ ಸಹಾಯಕವಾಗಿರ್ತದೆ. ದಟ್ ಈಸ್ ದ ಪಾರ್ಷಿಯಲ್ ಯೂಸ್, ಪಾರ್ಷಿಯಲ್ ಅಡ್ವಾಂಟೇಜ್ ಬಗ್ಗೆ ಹೇಳ್ತಾ ಇದ್ದೇನೆ. ಓಕೆ, ಸೊ ದ ರೆಸಿಸ್ಟಾರ್ಸ್ ವರ್ಕ್ಸ್ ಆನ್ ದ ಪ್ರಿನ್ಸಿಪಲ್ ಆಫ್ ರೆಸಿಸ್ಟಿವಿಟಿ ಆಫ್ ದ ಮೆಟೀರಿಯಲ್ ಆಫ್ ದ ಕಂಡಕ್ಟರ್. ಸೊ ಮೆಟೀರಿಯಲ್ನ ರೆಸಿಸ್ಟಿವಿಟಿ ಮೇಲೆ ಇದು ನಮಗೆ ವರ್ಕ್ ಮಾಡ್ತಕ್ಕಂಥದ್ದು. ಸೊ ದಿಸ್ ಈಸ್ ಹೌ ದ ರೆಸಿಸ್ಟಾರ್ಸ್ ಆರ್ ದೇರ್ ಆ್ಯಂಡ್ ವರ್ಕಿಂಗ್. ಸೊ ಹಾಗಾದರೆ ಯಾವ ಯಾವ ಟೈಪ್ ಆಫ್ ರೆಸಿಸ್ಟಾರ್ಸ್ ನಮಗೆ ಬರ್ತದೆ ನಮ್ಮ ಸಿಲೆಬಸ್ನಲ್ಲಿ ಡಿಫೈನ್ ಮಾಡಿಕೊಂಡಿದ್ದಾರೆ ಅಂದರೆ, ದರ್ ಆರ್ ಟೂ ಟೈಪ್ಸ್ ಆಫ್ ರೆಸಿಸ್ಟಾರ್ಸ್ ವಿಚ್ ಆರ್ ಮೇನ್ಲಿ ಡಿಸ್ಕಸ್ಡ್ ಇನ್ ಅವರ್ ಸಿಲೆಬಸ್. ದಟ್ ಈಸ್ ಒನ್ ಈಸ್ ವೈರ್ ವೌಂಡೆಡ್ ರೆಸಿಸ್ಟಾರ್ಸ್
and another carbon resistors. So yeradu tara ide ondu wire wounded resistors ante heli discuss madidare innondu reetiyadanta resistors galana carbon resistors ante heli discuss madidare iga naavu wire wounded resistors bagge swalpa tilkondo next carbon resistors ge hogana. So wire wounded resistors andre enu? Wire wounded resistors andre they are the resistors which are made by winding the wire. So wire na wind maadibittu resistor galanna maaduvantadu, they are that type of resistor. So okay, they are used in resistance boxes. Resistance boxes anta nimge second PUC nalli ನಾವು ಪ್ರಾಕ್ಟಿಕಲ್ಸ್ನಲ್ಲಿ ಬಳಸ್ತೇವೆ. ಸೊ ಆ ರೆಸಿಸ್ಟೆನ್ಸ್ ಬಾಕ್ಸ್ನಲ್ಲಿ ನಾವು ಈ ರೀತಿ ವೈರ್ ವೂಂಡೆಡ್ ರೆಸಿಸ್ಟಾರ್ಗಳನ್ನು ಬಳಸ್ತೇವೆ. ಸೊ ದೇ ಆರ್ ದ ವೈರ್ ವಿಚ್ ಆರ್ ವೂಂಡೆಡ್ ಆರ್ ಮೇಡ್ ಆಫ್ ಅಲಾಯ್ಸ್ ಲೈಕ್ ಮ್ಯಾಂಗನಿನ್, ಕಾನ್ಸ್ಟ್ಯಾಂಟಿನ್ ಆ್ಯಂಡ್ ನಿಕ್ರೋಮ್ ಆರ್ ನಿಕ್ರೋಮ್. ಯಾವುದಾದ್ರೂ ಈ ರೀತಿ ಅಲಾಯ್ ವೈರ್ಸ್ಗಳನ್ನು ನಾವು ಬಳಸಿರ್ತೇವೆ. ಯಾವ ಅಲಾಯ್ ವೈರ್ಸ್ಗಳು ದೇ ಆರ್ ಲೆಸ್ ಸೆನ್ಸಿಟಿವ್ ಟು ದ ಟೆಂಪ್ರೇಚರ್, ಯಾವ ಟೆಂಪ್ರೇಚರ್ಗೆ ಕಮ್ಮಿ ಸೆನ್ಸಿಟಿವ್ ಇದ್ದವೋ, ಸೊ ಯಾವುಗಳ ಆಲ್ಫಾ ವ್ಯಾಲ್ಯೂ ತುಂಬ ಕಮ್ಮಿ ಇದೆಯೋ ಆ ತರಹದ ಮೆಟೀರಿಯಲ್ ವೈರ್ಗಳನ್ನು ನಾವು ಬಳಸಿ ಈ ವೈರ್ ವೂಂಡ್ ರೆಸಿಸ್ಟಾರ್ಸ್ಗಳನ್ನು ಮಾಡಿರ್ತೇವೆ. ಈ ವೈರ್ ವೂಂಡ್ ರೆಸಿಸ್ಟಾರ್ಸ್ಗಳ ರೇಂಜ್ ಅಂದರೆ ರೆಸಿಸ್ಟೆನ್ಸ್ ರೇಂಜ್ ಇರುತ್ತಲ್ಲ, ದಟ್ ಈಸ್ ಫ್ರಮ್ ಫ್ರ್ಯಾಕ್ಷನ್ ಟು ಸಮ್ ಫ್ಯೂ ಹಂಡ್ರೆಡ್ಸ್, ಕೆಲವು ಹಂಡ್ರೆಡ್ಸ್ವರೆಗೂ ಇದರ ರೇಂಜ್ ಇರ್ತದೆ. ಫ್ರಮ್ ಫ್ರ್ಯಾಕ್ಷನ್ಸ್ ಟು few hundreds. So these are wire wounded resistors. So ಅದೇ ರೀತಿ ಕಾರ್ಬನ್ ರೆಸಿಸ್ಟಾರ್ಸ್ ಅಂತ ಬರುತ್ತೆ. ಸೊ ಅದರ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ಬನ್ ರೆಸಿಸ್ಟಾರ್ಸ್ಗಳು ಎಂದರೆ ಏನು? ವಾಟ್ ಆರ್ ಕಾರ್ಬನ್ ರೆಸಿಸ್ಟಾರ್ಸ್? ಸೊ ಕಾರ್ಬನ್ ರೆಸಿಸ್ಟಾರ್ಸ್, ಸೊ ಕಾರ್ಬನ್ ರೆಸಿಸ್ಟಾರ್ ಹೆಸರು ಹೇಳ್ತಾ ಇದೆ, ದೇ ಆರ್ ಮೇಡ್ ಆಫ್ ಕಾರ್ಬನ್, ಅವುಗಳನ್ನು ಕಾರ್ಬನ್ ಇಂದ ಮಾಡಲಾಗಿರ್ತದೆ. So they are very compact, tumba compact irtade, and their size very small, tumba sanna size irtade, and they are low cost, tumba sanna amount andre idana place madlikke idana construct madlikke namge tumba sanna motta kharcha aagutade, it is worthy. So low cost irtade, hagagi it has got the extensive use in the electrical circuit. Hagagi ಇದರ ಕಾಂಪ್ಯಾಕ್ಟಬಿಲಿಟಿ ನೋಡಿಬಿಟ್ಟು, ಇದರ ವೆರಿ ಸ್ಮಾಲ್ ಸೈಜ್ ಅಕ್ವೈರಿಂಗ್ನ ನೋಡಿಬಿಟ್ಟು, ನಾವು ಇದರ ಲೋ ಕಾಸ್ಟ್ನ ನೋಡಿಬಿಟ್ಟು ನಾವೇನು ಮಾಡ್ತೇವೆ, ಇದನ್ನು ಎಲ್ಲ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ನಲ್ಲಿ ಭಾಳಷ್ಟು ಕಡೆಯಿಂದ ಬಳಸ್ತಾ ಇದ್ದೇವೆ. ಸೊ ಇದರ ರೇಂಜ್ ಬಂದುಬಿಟ್ಟು ಇಟ್ ಹ್ಯಾಸ್ ವೆರಿ ಹೈ ರೇಂಜ್ ವೆನ್ ಕಂಪೇರ್ ಟು ದ ದಿಸ್ ವೈರ್ ವೂಂಡ್ ರೆಸಿಸ್ಟಾರ್. ಇದರ ರೇಂಜ್ ತುಂಬ ಜಾಸ್ತಿ ಇರುತ್ತೆ, ತುಂಬ ಹಂಡ್ರೆಡ್ಸ್ಗಳು. ಸೊ ಲೆಟ್ ಮೀ ಸೇ 10^9 ಆರ್ಡರ್ನಲ್ಲಿ ಇದರ ರೇಂಜ್ ಇರತಕ್ಕಂಥದ್ದು. ಹಾಗಾಗಿ ಇದರ ರೇಂಜ್ ತುಂಬ ಜಾಸ್ತಿ ಇರೋದರಿಂದ ಇದು ನಮಗೆ ತುಂಬ ಸಹಾಯಕವಾಗಿದೆ. ಸೊ ಈ ರೆಸಿಸ್ಟರ್, ನಾನು ಹೇಳಿದೆ ರೆಸಿಸ್ಟರ್ ತುಂಬ ಸಣ್ಣದು ಅಂತ. ಎಷ್ಟು ಸಣ್ಣದು ಅಂದರೆ ಇದರ ಲೆಂತ್ ಫ್ಯೂ ಸೆಂಟಿಮೀಟರ್ನಷ್ಟು ಅಷ್ಟೇ ಇರ್ತದೆ ಇದರ ಲೆಂತ್. ಆ್ಯಂಡ್ ಇದರ ರೇಡಿಯಸ್, ಸಾರಿ ಡಯಾಮೀಟರ್, ಇದು ಫ್ಯೂ ಮಿಲಿಮೀಟರಷ್ಟು ಇದರ ಡಯಾಮೀಟರ್ ಇರ್ತದೆ. ಸೊ ಹಾಗಾಗಿ ಇದರ ಮೇಲೆ ನಾವು ಇದರ ಮ್ಯಾಗ್ನಿಟ್ಯೂಡ್ ಅಂದರೆ ಇದರ ವ್ಯಾಲ್ಯೂ ಬರೆದ್ರೆ ನಮಗೆ ಕಾಣಲ್ಲ, ಸಣ್ಣ ವ್ಯಾಲ್ಯೂ ಇರ್ತದೆ. ಸೊ ಹಾಗಾಗಿ ಇದರ ಮೇಲೆ ವ್ಯಾಲ್ಯೂ ಬರೆದ್ರೆ ಕಾಣಲ್ಲ, ಹಾಗಾಗಿ ಇದರ ವ್ಯಾಲ್ಯೂನ ಬರೀಲಿಕ್ಕೆ ನಾವೊಂದು ಕೋಡಿಂಗ್ನ ಬಳಸ್ತೇವೆ, ಕೋಡಿಂಗ್ನ ಬಳಸ್ತೇವೆ. ಸೊ ಕೆಲವು ಸರಿ ಈ ಕೋಡಿಂಗ್ ಬಳಸೋದ್ರಿಂದ ಈ ಕಾರ್ಬನ್ ರೆಸಿಸ್ಟರ್ ಮೇಲೆ ಕೆಲವು ಸರಿ ಇವನ್ನ ಕಲರ್ ಕೋಡ್ ರೆಸಿಸ್ಟಾರ್ಸ್ ಅಂತಾನು ಕರಿ. ದೇ ಆರ್ ಆಲ್ಸೋ ಕಾಲ್ಡ್ ಆಸ್ ಕಲರ್ ಕೋಡ್ ರೆಸಿಸ್ಟರ್, ಆಸ್ ದೇ ಆರ್ ಕೋಡೆಡ್ ಬೈ ಕಲರ್ ಕಲರ್ ಬ್ಯಾಂಡ್ಸ್. ಕಲರ್ ಬ್ಯಾಂಡ್ಗಳ ಮುಖಾಂತರ ಇವುಗಳನ್ನು ಕೋಡ್ ಮಾಡಿ ಮ್ಯಾಗ್ನಿಟ್ಯೂಡನ್ನು ನಾವು ಹೇಳ್ತೇವೆ, ಅದರ ವ್ಯಾಲ್ಯೂನ ನಾವು ಹೇಳ್ತೇವೆ. ಹಾಗಾಗಿ ಕೆಲವು ಸಮಯದಲ್ಲಿ ಕೆಲವು ಕಡೆ ಇವನ್ನ ಕಲರ್ ಕೋಡ್ ರೆಸಿಸ್ಟಾರ್ಸ್ ಅಂತಲೂ ನಾವು ಕರಿತೇವೆ. ಸೊ ಕಾರ್ಬನ್ ರೆಸಿಸ್ಟಾರ್ಸ್, carbon resistors are made of carbon, they are very compact and they are low costed and their range is very high, so they have got extensive use in the electrical circuits and their size is very small so that the magnitude is written by the coding of color
bands and therefore they are called as color code resistors. ಹಾಗಾದರೆ ಈಗ ಕಲರ್ ಕೋಡ್ ರೆಸಿಸ್ಟಾರ್ಗಳ ಅಂದರೆ ಕಾರ್ಬನ್ ರೆಸಿಸ್ಟಾರ್ಸ್ ಮೇಲಿರುವಂತಹ ಬ್ಯಾಂಡ್ಗಳನ್ನು ನೋಡಿ ಯಾವ ರೀತಿ ಅದರ ಮ್ಯಾಗ್ನಿಟ್ಯೂಡ್ನ ನಾವು ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ನಾವೀಗ ಸ್ಟಡಿ ಮಾಡೋಣ. ಲೆಟ್ ಅಸ್ ಫೈಂಡ್ ದ ವೇ ದಟ್ ಹೌ ವಿ ಕುಡ್ ಫೈಂಡ್ ದ ಮ್ಯಾಗ್ನಿಟ್ಯೂಡ್ ಆಫ್ ದ ಕಾರ್ಬನ್ ರೆಸಿಸ್ಟಾರ್ಸ್ ಬೈ ದೇರ್ ಬ್ಯಾಂಡ್ ಆಫ್ ಕಲರ್ಸ್ ಅಂತ ಹೇಳಿಬಿಟ್ಟು. ಸೊ ಐ ಥಿಂಕ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಕಾನ್ಸೆಪ್ಟ್. ಓಕೆ, ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗ್ತೇನೆ. ನೋಡಿ, ಕಲರ್ ಕೋಡ್ ರೆಸಿಸ್ಟಾರ್ಸ್ನ ರೆಪ್ರೆಸೆಂಟೇಷನ್ ಈ ರೀತಿ ಇರುತ್ತೆ. ಸೊ ರೆಪ್ರೆಸೆಂಟೇಷನ್ ರೆಪ್ರೆಸೆಂಟೇಷನ್ ಆಫ್ ಈ ಥರ ಇರುತ್ತೆ. ಸೊ ದೇ ಹ್ಯಾವ್ ಗಾಟ್ ದಿಸ್ ಲೆಂತ್ and they have this is color code resistor schematical representation ido. So ee tara irutte. Okay, ivugala mele band of colors galanna baridirtare. Band of colors, for example, ಸೊ ಈ ಥರ ಕಲರ್ ಇರುತ್ತೆ. ಸೊ ಇದು ಒಂದು ಕಲರ್, ಇದು ಒಂದು ಕಲರ್, ಆಮೇಲೆ ವೈಟ್ ಒಂದು ಕಲರ್, ಆಮೇಲೆ ಇದು ಒಂದು ಕಲರ್. ಸೊ ಫೈನಲಿ ಫೋರ್ ಬ್ಯಾಂಡ್ ಆಫ್ ಕಲರ್ಸ್ ಇರುತ್ತೆ. ಫಸ್ಟ್ ಬ್ಯಾಂಡ್, ಸೆಕೆಂಡ್ ಬ್ಯಾಂಡ್, ಥರ್ಡ್ ಬ್ಯಾಂಡ್, ಫೋರ್ ಬ್ಯಾಂಡ್. ಸೊ ನಾಲ್ಕು ಬ್ಯಾಂಡ್ ಇರ್ತದೆ ಈ ಕಲರ್ ಕೋಡ್ ರೆಸಿಸ್ಟರ್ ಮೇಲೆ. ಈ ರೀತಿಯಾಗಿ ಕಲರ್ ಕೋಡ್ ರೆಸಿಸ್ಟರ್ನ ರೆಪ್ರೆಸೆಂಟೇಷನ್ ಇರುತ್ತೆ. ಓಕೆ, ಸೊ ಈಗ ನಾವು ನೋಡ್ಕೊಳ್ಬೇಕಾಗಿರೋ ಕಾನ್ಸೆಪ್ಟ್ ಅಂದರೆ ಈ ಕಲರ್ ಕೋಡ್ ರೆಸಿಸ್ಟರ್ ಮೇಲೆ ಇರತಕ್ಕಂಥ ಬ್ಯಾಂಡ್ಗಳ ಕಲರ್ನ ನೋಡಿಬಿಟ್ಟು ಹೇಗೆ ಅದರ ವ್ಯಾಲ್ಯೂಸ್ನ ಕಂಡುಹಿಡಿಯೋದು ಅಂತ. ಸೊ ಬಿಫೋರ್ ಗೋಯಿಂಗ್ ಟು ದ ಸ್ಟೆಪ್ಸ್, ಸೊ ಆ ಸ್ಟೆಪ್ಸ್ಗಳಿದೆ, ಸೊ ಆ ಸ್ಟೆಪ್ಸ್ಗಳನ್ನು ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಲೆಟ್ ಅಸ್ ಗೋ ಟು ದ ಒನ್ ಟೇಬಲ್. ಒನ್ ಟೇಬಲ್ನ ನಾವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಸೊ ಆ ಟೇಬಲ್ನ ಬರೀತೇನೆ ನಾನು. ಸೊ ಆ ಟೇಬಲ್ನ ನೋಡಿಕೊಂಡು ನಾವೇನು ಮಾಡಬೇಕಾಗ್ತದೆ, ಸೊ ಆ ಸ್ಟೆಪ್ಸ್ನ ಕಲಿಬೇಕಾಗ್ತದೆ. ಓಕೆ, ಸೊ ದಿಸ್ ಇಸ್ ದ ಟೇಬಲ್. ಫಸ್ಟ್ ಕಾಲಮ್ನಲ್ಲಿ ಈ ಟೇಬಲ್ನ ಕಲರ್ ಬರೀತೇನೆ. ಸೊ ದಿಸ್ ಇಸ್ ದ ಟೇಬಲ್ ವಿಚ್ ಇಸ್ ದೇರ್ ಟು ಫೈಂಡ್ ದ ಮ್ಯಾಗ್ನಿಟ್ಯೂಡ್ ಆಫ್ ದ ರೆಸಿಸ್ಟೆನ್ಸ್ ಯೂಸಿಂಗ್ ದಿಸ್ ಟೇಬಲ್. ಈ ಟೇಬಲ್ನ ಯೂಸ್ ಮಾಡಿಕೊಂಡು ಇದರ ಮ್ಯಾಗ್ನಿಟ್ಯೂಡ್ನ ಕಂಡುಹಿಡೋದಕ್ಕೆ ಈ ಟೇಬಲ್ ಸಹಾಯಕವಾಗುತ್ತೆ. ಇಲ್ಲಿ ಕಲರ್ ಬರೀತೇನೆ, ಇಲ್ಲಿ ಸಿಗ್ನಿಫಿಕೆಂಟ್ ಫಿಗರ್ಸ್ನ ಬರೀತೇನೆ. ಸಿಗ್ನಿಫಿಕೆಂಟ್ ಫಿಗರ್ಸ್, ಇಲ್ಲಿ ಡೆಸಿಮಲ್ ಮಲ್ಟಿಪ್ಲಾಯರ್ ಬರೀತೇನೆ. ಡೆಸಿಮಲ್ ಮಲ್ಟಿಪ್ಲಾಯರ್, ಇಲ್ಲಿ ಟಾಲರೆನ್ಸ್ ಬರೀತೇನೆ. ಸೊ ಫಸ್ಟ್ ಕಲರ್ ಈಸ್ ಬ್ಲ್ಯಾಕ್, ಸೆಕೆಂಡ್ ಕಲರ್ ಈಸ್ ಬ್ರೌನ್, ಆ್ಯಂಡ್ ಥರ್ಡ್ ಕಲರ್ ಈಸ್ ರೆಡ್, ಆ್ಯಂಡ್ ಫೋರ್ತ್ ಕಲರ್ ಈಸ್ ಆರೆಂಜ್, ಆ್ಯಂಡ್ ಫಿಫ್ತ್ ಕಲರ್ ಈಸ್ ಯೆಲ್ಲೋ, and sixth color is green, and seventh color is blue, and eighth color is violet, and ninth color is gray, and tenth color is white, and gold, and silver. ಸೊ ದೀಸ್ ಆರ್ ದ ಕಲರ್ಸ್. ಇವುಗಳು ಕಲರ್ಸ್ಗಳು ನಿಮಗೆ ನೋಡೋಕ್ಕೆ ಸಿಗ್ತವೆ.
So ega significant figure 0 in the start agate 0 1 2 3 4 5 6 7 8 9 so gold and silver ge iradilla gold and silver yavaglu first two bands alli irodilla hagagi so okay irodilla next decimal multiplier 10 to the power of 0 10 to the power of 1 10 to the power of 2 10 to the power of 3 10 to the power of 4 10 to the power of 5 10 to the power of 6 10 to the power of 7 10 to the power of 8 10 to the power of 9 ಇಷ್ಟು decimal multiplier ಇರುತ್ತೆ ಸೋ ಅದೇ ರೀತಿ ಟಾಲರೆನ್ಸ್ ನ ಬರೆಯೋದಾದ್ರೆ ಗೋಲ್ಡ್ ಗೆ ಪ್ಲಸ್ ಆರ್ ಮೈನಸ್ 5 ಟಾಲರೆನ್ಸ್ ಇರುತ್ತೆ ಸೋ ಸಿಲ್ವರ್ ಗೆ ಪ್ಲಸ್ ಆರ್ ಮೈನಸ್ 10 ಟಾಲರೆನ್ಸ್ ಇರುತ್ತೆ ಸೋ ಅದೇ ರೀತಿ ರೆಡ್ ಗೆ ಪ್ಲಸ್ ಆರ್ ಮೈನಸ್ 1% ಟಾಲರೆನ್ಸ್ ಅದೇ ರೀತಿ ಆರೆಂಜ್ ಗೆ ಪ್ಲಸ್ ಆರ್ ಮೈನಸ್ 2% ಟಾಲರೆನ್ಸ್ ಇರುತ್ತೆ ಅದೇ ರೀತಿ ಗ್ರೀನ್ ಗೆ ಪ್ಲಸ್ ಆರ್ ಮೈನಸ್ 5.5% ಟಾಲರೆನ್ಸ್ ಇರುತ್ತೆ ಅದೇ ರೀತಿ ವೈಲೆಟ್ ಗೆ ಪ್ಲಸ್ ಆರ್ ಮೈನಸ್ 0.1 ಟಾಲರೆನ್ಸ್ ಇರುತ್ತೆ ಸೊ ದಿಸ್ ಇಸ್ ದ ಟೇಬಲ್ ದಟ್ ವಿ ಹ್ಯಾವ್ ಟು ರಿಮೆಂಬರ್ ಟು ಫೈಂಡ್ ದ ಮ್ಯಾಗ್ನಿಟ್ಯೂಡ್ ಹಾಗಾದರೆ ಈ ಟೇಬಲ್ನ ನಾವು ನೋಡ್ಕೊಂಡ್ವಿ ಈಗ ಸ್ಟೆಪ್ಸ್ಗಳನ್ನು ನೋಡ್ಕೊಂಡು ಯಾವ ರೀತಿ ಸ್ಟೆಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಕಲರ್ಡ್ ಬ್ಯಾಂಡ್ಗಳಿಂದ ಮ್ಯಾಗ್ನಿಟ್ಯೂಡ್ನ ಬರೆಯೋದು ಅಂತ ಸ್ಟೆಪ್ಸ್ ಸ್ಟೆಪ್ಸ್ ಇನ್ವಾಲ್ವ್ ಟು ಫೈಂಡ್ ಮ್ಯಾಗ್ನಿಟ್ಯೂಡ್ ಆಫ್ ಕಲರ್ ಕೋಡ್ ಕಲರ್ ಕೋಡ್ನ ಮ್ಯಾಗ್ನಿಟ್ಯೂಡ್ನ ಕಂಡುಹಿಡಿಯೋಕ್ಕೆ ಯಾವ್ಯಾವ ಸ್ಟೆಪ್ಸ್ ಸ್ಟೆಪ್ ನಂಬರ್ ಒನ್ ಸೊ ಏನು ಸ್ಟೆಪ್ ಇದೆ ಇಲ್ಲಿ ನಾಲ್ಕು ಬ್ಯಾಂಡ್ ಇದೆ ನಿಮಗೆ ಗೊತ್ತಿರೋ ಹಾಗೆ ಈ ನಾಲ್ಕು ಬ್ಯಾಂಡಲ್ಲಿ ಎರಡು ಬ್ಯಾಂಡ್ಗಳು ಫಸ್ಟ್ ಟೂ ಬ್ಯಾಂಡ್ಸ್ ಆರ್ ದ ಸಿಗ್ನಿಫಿಕೆಂಟ್ ಫಿಗರ್ಸ್ ಆಫ್ ದ ರೆಸ್ಪೆಕ್ಟಿವ್ ಬಾಕ್ಸ್ ಈ ಬಾಕ್ಸ್ನ ಸಿಗ್ನಿಫಿಕೆಂಟ್ ಫಿಗರ್ಸ್ಗಳನ್ನು ಬರೆದಿದ್ದೇವಲ್ಲ ಫಸ್ಟ್ ಎರಡು ಬ್ಯಾಂಡ್ಗಳು ಈ ಸಿಗ್ನಿಫಿಕೆಂಟ್ ಫಿಗರ್ಸ್ನ ಡಿನೋಟ್ ಮಾಡ್ತವೆ ಅಂತ ಹೇಳ್ತಾರೆ ಓಕೆ ಫಸ್ಟ್ ಟೂ ಬ್ಯಾಂಡ್ಸ್ ಡಿನೋಟ್ ಸಿಗ್ನಿಫಿಕೆಂಟ್ ಫಿಗರ್ಸ್ ಇನ್ ಬಾಕ್ಸ್ ಆ ಬಾಕ್ಸ್ನಲ್ಲಿರುವ ಸಿಗ್ನಿಫಿಕೆಂಟ್ ಫಿಗರ್ನ ನಮಗೆ ಹೇಳ್ಕೊಡುತ್ತೆ ಹೇಳುತ್ತೆ ಡಿನೋಟ್ ಮಾಡುತ್ತೆ ದಟ್ ಈಸ್ ದ ಫಸ್ಟ್ ಸ್ಟೆಪ್ ಇವೆರಡು ಸಿಗ್ನಿಫಿಕೆಂಟ್ ಫಿಗರ್ಸ್ ಹಾಗಾದರೆ ಮೂರನೇ ಬ್ಯಾಂಡ್ ಇದೆಯಲ್ಲ ಸೊ ದಟ್ ಥರ್ಡ್ ಬ್ಯಾಂಡ್ ಅದ್ರ ಬಗ್ಗೆ ಮಾತಾಡ್ತಾರೆ ಸೊ ದ ಥರ್ಡ್ ಬ್ಯಾಂಡ್ ಬ್ಯಾಂಡ್ ಡಿನೋಟ್ಸ್ ಡೆಸಿಮಲ್ ಮಲ್ಟಿಪ್ಲೈಯರ್ ಇನ್ ಬಾಕ್ಸ್ ಗಿವನ್ ಇನ್ ಬಾಕ್ಸ್ ಆ ಬಾಕ್ಸ್ನಲ್ಲಿ ಕೊಟ್ಟಿರುವ ಡೆಸಿಮಲ್ ಮಲ್ಟಿಪ್ಲೈಯರ್ ಯಾವುದನ್ನು ತಗೋಬೇಕು ಅಂತ ಹೇಳಿ ಈ ಥರ್ಡ್ ಬ್ಯಾಂಡ್ ಥರ್ಡ್ ಕಲರ್ ಏನು ಮಾಡುತ್ತೆ ಹೇಳ್ತಾರೆ ಡೆಸಿಮಲ್ ಮಲ್ಟಿಪ್ಲೈಯರ್ ಇಲ್ಲಿದೆ ಅರ್ಥ ಆಗ್ತಿದೆಯಾ ಸೊ ಅದೇ ರೀತಿ ಥರ್ಡ್ ಪಾಯಿಂಟ್ ಅಂದರೆ ಫೋರ್ತ್ ಬ್ಯಾಂಡ್ ಬಗ್ಗೆ ಮಾತಾಡೋಣ ಸೊ ದ ಫೋರ್ತ್ ಬ್ಯಾಂಡ್ ಡಿನೋಟ್ಸ್ ನಾಲ್ಕನೇ ಬ್ಯಾಂಡ್ ಏನು ಡಿನೋಟ್ ಮಾಡುತ್ತೆ ಟಾಲರೆನ್ಸ್ ಇಲ್ಲಿದೆಯಲ್ಲ ಈ ಟಾಲರೆನ್ಸ್ನ ಡಿನೋಟ್ ಮಾಡುತ್ತೆ ಟಾಲರೆನ್ಸ್ನ ಡಿನೋಟ್ ಇಫ್ ಟಾಲರೆನ್ಸ್ ಇಸ್ ನಾಟ್ ದೇರ್ ಅಥವಾ ನಾಲ್ಕನೇ ಬ್ಯಾಂಡ್ ಇಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅದು ಹೇಳ್ತಾರೆ ಇಲ್ಲಿ ಇಫ್ ಫೋರ್ತ್ ಬ್ಯಾಂಡ್ ಈಸ್ ನಾಟ್ ಪ್ರೆಸೆಂಟ್ ನಾಟ್ ಪ್ರೆಸೆಂಟ್ ಅವಾಗ ಏನು ಮಾಡಬೇಕು ಟಾಲರೆನ್ಸ್ ವ್ಯಾಲ್ಯೂ ನಾವೇ ಬರ್ಕೋಬೇಕು ಟಾಲರೆನ್ಸ್ ಇಸ್ ಈಕ್ವಲ್ಸ್ ಟು 20% ಅಂತ ನಾವು ಅನ್ಕೋಬೇಕು ಪ್ಲಸ್ ಆರ್ ಮೈನಸ್ 20% ಅಂತ ನಾವು ಅನ್ಕೋಬೇಕು ಸೊ ದಿಸ್ ಈಸ್ ದ ಸ್ಟೆಪ್ಸ್ ಇನ್ವಾಲ್ವ್ ಇನ್ ಫೈಂಡಿಂಗ್ ದ ಮ್ಯಾಗ್ನಿಟ್ಯೂಡ್ ಆಫ್ ದ ಕಲರ್ ಕೋಡ್ ಬೈ ದಿಸ್ ಟೇಬಲ್ ಬೈ ದಿಸ್ ಕಲರ್ ಬ್ಯಾಂಡ್ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಕಲರ್ ಕೋಡ್ನ ಮ್ಯಾಗ್ನಿಟ್ಯೂಡ್ ಹೇಳಬೇಕು ಅಂದರೆ ಈ ನಾಲ್ಕು ಸ್ಟೆಪ್ ನೆನ್ಪಿಟ್ಕೋಬೇಕು ಆಮೇಲೆ ಈ ಬಾಕ್ಸ್ನ ನೆನ್ಪಿಟ್ಕೋಬೇಕು ಸೊ ಈ ಬಾಕ್ಸ್ನಲ್ಲಿರುವಂಥ ಗಿವನ್ ಕಲರ್ಗಳ ಮೇಲೆ ಸಿಗ್ನಿಫಿಕೆಂಟ್ ಫಿಗರ್ಸ್ಗಳ ಮೇಲೆ ಡೆಸಿಮಲ್ ಮಲ್ಟಿಪ್ಲೈಯರ್ ಮೇಲೆ ಟಾಲರೆನ್ಸ್ ಮೇಲೆ ನಾವು ಈ ಸ್ಟೆಪ್ಗಳನ್ನು ಹೇಳೋದಾದರೆ ನಿಮಗೆ ಯಾವುದಾದ್ರೂ ರೆಸಿಸ್ಟರ್ನ ಕೊಟ್ಬಿಟ್ಟು ರೆಸಿಸ್ಟರ್ ಕೊಡೋದಂದರೆ ಕಲರ್ಗಳನ್ನು ಕೊಡ್ತಾರೆ ಫಾರ್ ಎಕ್ಸಾಂಪಲ್ ರೆಡ್ ಆರೆಂಜ್ ರೆಡ್ ರೆಡ್ ಅಂತ ಕೊಟ್ಟಿರ್ತಾರೆ
ರೆಡ್ ಆರೆಂಜ್ ರೆಡ್ ಸಿಲ್ವರ್ ಅಂತ ಕೊಟ್ಟಿರ್ತಾರೆ ಸೊ ರೆಡ್ ಆರೆಂಜ್ ಅಂದರೆ ಫಸ್ಟ್ ಟೂ ಬ್ಯಾಂಡ್ಸ್ ಗಿವ್ಸ್ ದ ಸಿಗ್ನಿಫಿಕೆಂಟ್ ಫಿಗರ್ ರೆಡ್ ಅಂದರೆ ಟೂ ಆರೆಂಜ್ ಅಂದರೆ ತ್ರೀ ಟೂ ತ್ರೀ ಅಂತ ಬರ್ಕೊಳ್ಬೇಕಾಗ್ತದೆ ಸೊ ನೆಕ್ಸ್ಟ್ ಇನ್ನೊಂದು ಯಾವುದೋ ಬ್ಲೂ ಅಂತ ಅಂದ್ಕೊಂಡ್ರೆ ಬ್ಲೂ ಸಿಕ್ಸ್ ಸಿಕ್ಸ್ ಅಂದರೆ 10^6 ಡೆಸಿಮಲ್ ಮಲ್ಟಿಪ್ಲೈಯರ್ನ ತೆಗೆದುಕೊಳ್ಬೇಕು ಅದೇ ರೀತಿ ಸಿಲ್ವರ್ ಅಂತ ಕೊಟ್ಟರೆ ಟಾಲರೆನ್ಸ್ನ ತಗೋಬೇಕು ಟಾಲರೆನ್ಸ್ ಎಷ್ಟಿದೆ ಪ್ಲಸ್ ಆರ್ ಮೈನಸ್ 10% ಒಂದೆರಡು ಲೆಕ್ಕಗಳನ್ನು ಸಾಲ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಸೊ ಫಸ್ಟ್ ಟೂ ಬ್ಯಾಂಡ್ಸ್ ಗಿವ್ ಡಿನೋಟ್ ದ ಸಿಗ್ನಿಫಿಕೆಂಟ್ ಫಿಗರ್ಸ್ ಥರ್ಡ್ ಬ್ಯಾಂಡ್ ಡಿನೋಟ್ ದ ಡೆಸಿಮಲ್ ಮಲ್ಟಿಪ್ಲೈಯರ್ ಫೋರ್ತ್ ಬ್ಯಾಂಡ್ ಡಿನೋಟ್ ದ ಟಾಲರೆನ್ಸ್ ಆ್ಯಂಡ್ ಇಫ್ ಫೋರ್ತ್ ಬ್ಯಾಂಡ್ ಈಸ್ ನಾಟ್ ಪ್ರೆಸೆಂಟ್ ಟಾಲರೆನ್ಸ್ ಈಸ್ ಈಕ್ವಲ್ಸ್ ಟು 20% ಅದನ್ನು ನಾವೇ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಮಗೆ ಹೇಳ್ತಾರೆ ಅರ್ಥ ಆಗ್ತಿದೆಯಾ ನಿಮಗೆ ಸೊ ದಿಸ್ ಈಸ್ ಹೌ ವಿ ಆರ್ ಗೋಯಿಂಗ್ ಟು ಫೈಂಡ್ ದ ಕಲರ್ ಕೋಡ್ ಹಾಗಾದರೆ ನಮಗೆ ಒಂದು ಸಮಸ್ಯೆ ಎದುರಾಗುತ್ತೆ ಸರ್ ನಾವು ಇದನ್ನು ಈ ಬಾಕ್ಸ್ನ ನೆನ್ಪಿಟ್ಕೊಳ್ಳೋದಾದರೂ ಹೇಗೆ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹಾಗಾಗಿ ಈ ಬಾಕ್ಸ್ನ ನೆನ್ಪಿಟ್ಕೊಳ್ಳೋದಕ್ಕೆ ನಮ್ಮ ಹತ್ರ ಒಂದು ಸೊಲ್ಯೂಷನ್ ಇದೆ ಒಂದು ಸೆಂಟೆನ್ಸ್ ಇದೆ ನಮಗೆ ಆ ಹತ್ತಿರವಾದ ಸೆಂಟೆನ್ಸ್ನ ನಾವು ನೆನ್ಪಿಟ್ಕೊಂಡ್ರೆ ಈ ಬಾಕ್ಸ್ನ ನಾವು ನೆನ್ಪಿಟ್ಕೊಳ್ಬಹುದು ಸೊ ಆ ಸೆಂಟೆನ್ಸ್ನ ನಾನು ಇಲ್ಲಿ ಬರೀತೆ ಓಕೆ ಆ ಸೆಂಟೆನ್ಸ್ನ ನೋಡಿಕೊಂಡು ಆಮೇಲೆ ಇದನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಆ ಸೆಂಟೆನ್ಸ್ ಇಷ್ಟೇ ಬಿ ಬಿ ರಾಯ್ ಆಫ್ ಗ್ರೇಟ್ ಬ್ರಿಟನ್ ಹ್ಯಾಸ್ ಎ ವೆರಿ ಗುಡ್ ವೈಫ್ ಹ್ಯಾಸ್ ಗೋಲ್ಡ್ ಆ್ಯಂಡ್ ಸಿಲ್ವರ್ ನೋಡಿ ಈ ಸೆಂಟೆನ್ಸ್ನ ನೆನ್ಪಿಟ್ಕೊಂಡ್ರೆ ಯು ಕ್ಯಾನ್ ರಿಮೆಂಬರ್ ದಿಸ್ ಬಾಕ್ಸ್ ಅಂದರೆ ಈ ಬಾಕ್ಸ್ ನೆನ್ಪಿಟ್ಕೊಂಡಂಗೆ ನೋಡಿ ಬಿ ಬಿ ರಾಯ್ ಆಫ್ ಗ್ರೇಟ್ ಬ್ರಿಟನ್ ಹ್ಯಾಸ್ ಎ ವೆರಿ ಗುಡ್ ವೈಫ್ ಅಂತೇಳಿ ಹ್ಯಾಸ್ ವೆರಿ ಗುಡ್ ವೈಫ್ ಅಂತೇಳಿ ನೋಡಿ ಈ ಇದರಲ್ಲಿ ಬರೆದಿರೋಂಥ ಕ್ಯಾಪಿಟಲ್ ಲೆಟರ್ ನೋಡಿ ಇದು ಬಿ ಬಿ ಆರ್ ಒ ವೈ ಓಕೆ ಆಫ್ ಬಿಟ್ಬಿಡಿ ಅದು ಸ್ಮಾಲ್ ಲೆಟ್ರಲ್ಲಿ ಬರ್ದಿನಿ ಗ್ರೇಟ್ ಬ್ರಿಟನ್ ಹ್ಯಾಸ್ ಬಿಟ್ಬಿಡಿ ವೆರಿ ಗುಡ್ ವೈಫ್ ಹ್ಯಾಸ್ ಬಿಟ್ಬಿಡಿ ಗೋಲ್ಡ್ ಸಿಲ್ವರ್ ನೋಡಿ ಎಲ್ಲ ಕ್ಯಾಪಿಟಲ್ ಲೆಟರ್ಸ್ನ ನಾನು ಬರೆದಿದ್ದೀನಿ ಆ ಕ್ಯಾಪಿಟಲ್ ಲೆಟರ್ಸ್ಗಳು ಈ ಕಲರ್ಗಳ ಫಸ್ಟ್ ಲೆಟರ್ಗಳಾಗಿರುತ್ತೆ ಸೊ ಫಾರ್ ಎಕ್ಸಾಂಪಲ್ ಬ್ಲ್ಯಾಕ್ ಅಂತ ನೆನ್ಪಿಟ್ಕೊಂಡ್ರೆ ಸಾಕು ನೀವು ಬ್ಲ್ಯಾಕ್ ಅಂತೇಳಿ ಸೊ ಬ್ಲ್ಯಾಕ್ ಈಸ್ 0 ಬ್ರೌನ್ ಈಸ್ 1 ರೆಡ್ ಈಸ್ 2 ಆರೆಂಜ್ ಈಸ್ 3 ಯೆಲ್ಲೋ ಈಸ್ 4 ಗೋಲ್ಡ್ ಈಸ್ ಸಾರಿ ಗ್ರೀನ್ ಈಸ್ 5 ಬ್ಲೂ ಈಸ್ 6 ಆ್ಯಂಡ್ ವೈಲೆಟ್ ಈಸ್ 7 ಗ್ರೇ ಈಸ್ 8 ವೈಟ್ ಈಸ್ 9 ಅಂತೇಳಿ ನೆನ್ಪಿಟ್ಕೊಳ್ಬೋದು ಅರ್ಥ ಆಗ್ತಿದೆಯಾ ಸೊ ಇದು ಸಿಗ್ನಿಫಿಕೆಂಟ್ ಫಿಗರ್ ಆಗುತ್ತೆ ಇದಕ್ಕೆ ಪವರ್ನ ಕೊಟ್ಬಿಟ್ರೆ ಅದೇ ಸಿಗ್ನಿಫಿಕೆಂಟ್ ಫಿಗರ್ಸ್ ಏನಿದೆ ಅದರ ಪವರ್ ಅಷ್ಟಿದೆ 10 ಕೊಟ್ಬಿಟ್ರೆ 10^0 10^1 10^2 ಈ ಥರ ಸಿಗ್ನಿಫಿಕೆಂಟ್ ಫಿಗರ್ಸ್ ಇದೆ ಮಾಮೂಲಿ ನಿಮಗೆ ಗೊತ್ತಿದೆ ಟಾಲರೆನ್ಸ್ ಪ್ಲಸ್ ಆರ್ ಮೈನಸ್ 5% ಇದು ಪ್ಲಸ್ ಆರ್ ಮೈನಸ್ 10% ಅಂತ ಇದಿಷ್ಟು ನೆನ್ಪಿಟ್ಕೊಂಡ್ರೆ ನೀವು ಈ ಬಾಕ್ಸ್ನ ನೆನ್ಪಿಟ್ಕೊಂಡಂಗೆ ಅರ್ಥ ಅರ್ಥ ಆಗ್ತಿದೆಯಾ ಗೊತ್ತಾಗ್ತಿದೆಯಾ ಸೊ ಲೆಟ್ ಮಿ ಟೇಕ್ ಒನ್ ಆರ್ ಟೂ ಎಕ್ಸಾಂಪಲ್ಸ್ ಒಂದೆರಡು ಎಕ್ಸಾಂಪಲ್ಗಳನ್ನು ತೆಗೆದುಕೊಂಡ್ಬಿಡ್ತೇನೆ ಅವಾಗ ನಿಮಗೆ ಇನ್ನೂ ಬೆಟರ್ ಅಂಡರ್ಸ್ಟ್ಯಾಂಡ್ ಆಗ್ತದೆ ಈ ಟಾಪಿಕ್ ಫಾರ್ ಎಕ್ಸಾಂಪಲ್ ನಿಮಗೆ ಈಗ ಒಂದು ಪ್ರಾಬ್ಲಮ್ ಕೊಡ್ತಾರೆ ಇಲ್ಲಿ ಇದನ್ನು ಅಳಿಸ್ತೇನೆ ಇದನ್ನು ಅಳಿಸ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಪ್ರಾಬ್ಲಮ್ಸ್ ಮಾಡ್ತೇನೆ ಒಂದೆರಡು ಎಕ್ಸಾಂಪಲ್ಗಳನ್ನು ನೋಡಿ ಈಗ ಎಕ್ಸಾಂಪಲ್ ನಂಬರ್ 1 ಈಗ ನಿಮಗೆ ಒಂದು ಕ್ವಶನ್ ಕೊಡ್ತಾರೆ ಫೈಂಡ್ ದ ಕಲರ್ ಕೋಡ್ ಯಾವಾಗಲೂ 1 ಮಾರ್ಕ್ಸ್ಗೆ ಇದ್ದೇ ಇರುತ್ತೆ ಎವ್ರಿ 2 ಆರ್ 3 ಕ್ವಶನ್ ಪೇಪರ್ಸ್ ಇದನ್ನು ಕ್ವಶನ್ ಕೊಟ್ಟೇ ಕೊಡ್ತಾರೆ ಫೈಂಡ್ ದ ಕಲರ್ ಕೋಡ್ ಆಫ್ ಎ ರೆಸಿಸ್ಟರ್ ಆ ರೆಸಿಸ್ಟರ್ನ ಕಲರ್ ಈ ಥರ ಇದೆ ರೆಡ್ ಆರೆಂಜ್ ಬ್ಲೂ ಆ್ಯಂಡ್ ಗೋಲ್ಡ್ ಸೊ ಇದರ ಕಲರ್ ಕೋಡ್ ಏನು ಅಂತ ಹೇಳ್ತಾರೆ ಓಕೆ ರೆಡ್ ಆರೆಂಜ್ ಬ್ಲೂ ಗೋಲ್ಡ್ ಇದರ ಕಲರ್ ಕೋಡ್ ಏನು ಅಂತ ನೋಡಿ ನಮಗೆ ಸ್ಟೆಪ್ಸ್ ಗೊತ್ತಿದೆ ಸೊ ರೆಡ್ ಈಸ್ ದ ಫಸ್ಟ್ ಬ್ಯಾಂಡ್ ಅಂತ ಹೇಳ್ತಾರೆ ಸೆಕೆಂಡ್ ಬ್ಯಾಂಡ್ ಈಸ್ ಆರೆಂಜ್ ಥರ್ಡ್ ಬ್ಯಾಂಡ್ ಈಸ್ ಬ್ಲೂ ಫೋರ್ತ್ ಬ್ಯಾಂಡ್ ಈಸ್ ಗೋಲ್ಡ್ ಅಂತ ಅವ್ರ ಅರ್ಥ ಸೊ ರೆಡ್ ಅಂದರೆ ನಿಮಗೆ ನೆನಪಿದೆ ಇಲ್ಲಿ ಬಿ ಬಿ ರಾಯ್ ಒಳಗೆ ರೆಡ್ ಅಂದರೆ 2 ಮೀನ್ಸ್ ರೆಡ್ ಅಂದರೆ 2 ಸೊ 2 ಬರ್ಕೊಳ್ತೇನೆ ಸೊ ಆರೆಂಜ್ ಅಂದರೆ ಸೊ ಆರೆಂಜ್ ಅಂದರೆ 3 ನೋಡಿ ಇಲ್ಲಿದೆ ಆರೆಂಜ್ ಅಂದರೆ 3 ಬರ್ಕೊಳ್ತೇನೆ ನೆಕ್ಸ್ಟ್ ಬ್ಲೂ ಬ್ಲೂ ಅಂದರೆ ಡೆಸಿಮಲ್ ಮಲ್ಟಿಪ್ಲೈಯರ್ ಫಸ್ಟ್ 2 ಡಿಜಿಟ್ಸ್ ಆರ್ ದ ಸಿಗ್ನಿಫಿಕೆಂಟ್ ಫಿಗರ್ಸ್
ಥರ್ಡ್ ಒನ್ ಈಸ್ ಡೆಸಿಮಲ್ ಮಲ್ಟಿಪ್ಲೈಯರ್ ಅಂದರೆ 10 ಪವರ್ಸ್ನಲ್ಲಿ ಇರುತ್ತೆ ಆ ನಂಬರ್. ಸೊ ಯಾವುದು ಬ್ಲೂ ಅಂದರೆ ಇಲ್ಲೇ ಇದೆ, ಓಕೆ ಬ್ಲೂ ಇಲ್ಲಿದೆ ಇಲ್ಲೇ ಇದೆ. 6 ಅಂತ ಅಂದರೆ ಅದರರ್ಥ 10^6 ಅಂತ ಡೆಸಿಮಲ್ ಮಲ್ಟಿಪ್ಲೈಯರ್ ಇಂಟು 10^6 ಮಲ್ಟಿಪ್ಲೈ ಮಾಡಬೇಕು. ನೆಕ್ಸ್ಟ್ ಗೋಲ್ಡ್ ಫೋರ್ತ್ ಬ್ಯಾಂಡ್ ಈಸ್ ಟಾಲರೆನ್ಸ್, ಎಷ್ಟಿದೆ ಟಾಲರೆನ್ಸ್ ಗೋಲ್ಡ್ದು? ಪ್ಲಸ್ ಆರ್ ಮೈನಸ್ 5%. ಸೊ ದಿಸ್ ಈಸ್ ಓಮ್, ದಿಸ್ ಇಸ್ ದ ರೆಸಿಸ್ಟೆನ್ಸ್ ಆಫ್ ದ ಗಿವನ್ ಕಲರ್ ಕೋಡ್ ರೆಸಿಸ್ಟರ್. ಈ ರೀತಿಯಾಗಿ ನಾವು ಕೊಟ್ಟಿರುವ ಕಲರ್ ಕೋಡ್ ರೆಸಿಸ್ಟರ್ನ ರೆಸಿಸ್ಟೆನ್ಸ್ನ ಕಂಡುಹಿಡಿಬೋದು. ಸೊ ಅಥವಾ ಈ ಕ್ವೆಶನ್ಸ್ನ ಇನ್ನೊಂದು ಥರ ಕೊಡ್ತಾರೆ, ಹೆಂಗೆ ಅಂದರೆ ಫಾರ್ ಎಕ್ಸಾಂಪಲ್ 3^6 × 10^2 ಪ್ಲಸ್ ಆರ್ ಮೈನಸ್ 20% ಅಥವಾ ಪ್ಲಸ್ ಆರ್ ಮೈನಸ್ 10% ಅಂತ ಕೊಟ್ಟರು ಅಂತ ಅಂದರೆ ವಾಟ್ ಈಸ್ ದ ಕಲರ್ ಕೋಡ್ ಆಫ್ ದಿಸ್ ರೆಸಿಸ್ಟರ್. ಈಗ ಇದನ್ನು ಕೇಳಿದಾಗ ವಾಟ್ ಈಸ್ ದ ರೆಸಿಸ್ಟೆನ್ಸ್ ಆಫ್ ದಿಸ್ ಕಲರ್ ಕೋಡ್ ರೆಸಿಸ್ಟರ್ ಅಂತ ಕೇಳ್ತಾರೆ. ಇದನ್ನು ಕೇಳಿದಾಗ ವಾಟ್ ಈಸ್ ದ ಕಲರ್ ಕೋಡ್ ಆಫ್ ದಿಸ್ ರೆಸಿಸ್ಟೆನ್ಸ್ ವ್ಯಾಲ್ಯೂ ಅಂತ ಕೇಳ್ತಾರೆ. ಇದರ ಕಲರ್ ಕೋಡ್ ಬರೆಯೋದಾದರೆ ಥರ್ಡ್, ನಮಗೆ ಬಿ ಬಿ ರಾಯ್ನ ನೋಡಿಕೊಂಡೇ ಬರೆಯೋಣ, ಓಕೆ ಟೇಬಲ್ನ ನೋಡ್ಕೊಳ್ಳೋದು ಬೇಡ. ಥರ್ಡ್ ಅಂದರೆ ಬಿ ಬಿ ರಾಯ್ ಆರೆಂಜ್, ಓಕೆ 3 ಅಂದರೆ ಆರೆಂಜ್, ಸೊ ಆರೆಂಜ್. ಸೊ 6 ಅಂತಿದೆ, 6 ಅಂದರೆ ಎಲ್ಲಿದೆ ನೋಡಿ, ಸೊ ಆರೆಂಜ್ ಯೆಲ್ಲೋ ಗ್ರೀನ್ ಬ್ಲೂ ಅಂತ ಇದೆ. ಸೊ ಬ್ಲೂ ಬ್ಲೂ. ನೆಕ್ಸ್ಟ್ ಡೆಸಿಮಲ್ ಮಲ್ಟಿಪ್ಲೈಯರ್ 10^2 ಇರಬೇಕು ಅಂದರೆ 2 ನೋಡ್ಕೊಳ್ಳಿ, 2 ಅಂದರೆ ರೆಡ್, ರೆಡ್. ನೆಕ್ಸ್ಟ್ ಪ್ಲಸ್ ಆರ್ ಮೈನಸ್ 10%, 10% ಯಾರಿಗಿದೆ? ಸಿಲ್ವರ್ಗಿದೆ. ಸೊ ಸಿಲ್ವರ್ ಸಿಲ್ವರ್. ಸೊ ದಿಸ್ ಈಸ್ ದ ಕಲರ್ ಕೋಡ್ ಆಫ್ ದಿಸ್ ರೆಸಿಸ್ಟೆನ್ಸ್. ಆ ರೆಸಿಸ್ಟೆನ್ಸ್ನ ಕಲರ್ ಕೋಡ್ ಯಾವುದು ಅಂದರೆ ಇದು. ಸೊ ದಿಸ್ ಈಸ್ ಹೌ ವಿ ಆರ್ ಫೈಂಡಿಂಗ್ ದ ಕಲರ್ ಕೋಡ್ ಆಫ್ ದಿಸ್ ರೆಸಿಸ್ಟೆನ್ಸ್ ಆ್ಯಂಡ್ ಕಲರ್ ರೆಸಿಸ್ಟೆನ್ಸ್ ಆಫ್ ದಿಸ್ ಕಲರ್ ಕೋಡ್ ರೆಸಿಸ್ಟರ್. ಓಕೆ ಸೊ ಅಲ್ಲಿಗೆ, ಸೊ ಐ ವಿಲ್ ಕ್ಲೋಸ್ ದಿಸ್ ಸೆಷನ್. ಈ ಸೆಷನ್ನ ಮುಕ್ತಾಯ ಹಂತಕ್ಕೆ ಬಂದಿದ್ದೇವೆ. ಸೊ ಅಲ್ಲಿಗೆ ಟುಡೇ ವಿ ಹ್ಯಾವ್ ಡಿಸ್ಕಸ್ ದ ಲಿಮಿಟೇಷನ್ಸ್ ಆಫ್ ಹೋಮ್ಸ್ ಲಾ, ಹೋಮ್ಸ್ ಲಾ ಲಿಮಿಟೇಷನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೇವೆ. ಸೊ ಹಾಗಾಗಿ ಹಾಗೆ ಕಲರ್ ಕೋಡ್ ಕಂಡಕ್ಟಿವಿಟಿ ಡಿರವೇಷನ್ಸ್ನ ಡಿಸ್ಕಸ್ ಮಾಡಿದ್ದೇವೆ, ಕಲರ್ ಕೋಡ್ ರೆಸಿಸ್ಟರ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೇವೆ, ಯಾವ ರೀತಿ ಕಲರ್ ಕೋಡ್ ರೆಸಿಸ್ಟರ್ಸ್ಗಳನ್ನು ಫೈಂಡ್ ಮಾಡೋದು, ಅವುಗಳ ಮ್ಯಾಗ್ನಿಟ್ಯೂಡ್ನ ಯಾವ ರೀತಿ ಕಲರ್ ಕೋಡ್ನ ಕೊಡೋದು ಅಂತ ನೋಡ್ಕೊಂಡಿದ್ದೇವೆ. ಸೊ ನೆಕ್ಸ್ಟ್ ಸೆಷನ್ಸ್ನಲ್ಲಿ ಮುಂದಿನ ಚಾಪ್ಟರ್ಸ್ ಮುಂದಿನ ಕಾನ್ಸೆಪ್ಟ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು.